मान रहे हैं? हाँ? मंगलारती तो गोली पसा यजमान रहे बेग बा आगतिला लक्ष्मी नन के लागतिला यजमान रहे बा बसा खुद का स्नान मे आमेल नन बेड रात्र जास्ती तले हिड़बिटदे हिंग हेदे रात्र जास्ती आदरे बेळगे कूडले ऐरिसिबिडु बैलेंस आगुत्ते बेळगे बेळगे आसे तोरिसिबिडतीरि गुड मॉर्निंग सर गुड मॉर्निंग रमेश सर अग्रीमेंट रेडी आगिदे कलसी कन्फर्मेशन तक स्मॉल प्रॉब्लम सर व्हाट्स इट अग्रीमेंट के फोटोस बेकित्तु फोटोस ऑफिशियल इरबेकल्ल ऑफिशियल इरदल्ल हळेदु सर अवरिगे लेटेस्ट पासपोर्ट साइज फोटोग्राफ्स बेकंते लेटेस्ट फोटोग्राफ्स ओके असा राघवेंद्र स्टूडियोस गे फोन माडु ननगे फोटोस बेकु ओब्ब फोटोग्राफर अन्नु कळिसिकोडु हेळु अन्नि रमेश Sit down. Thank you, sir. Thole. Come on. Cheers. Sorry, sir. Office il thumba kelsa ide. Agreements ella ivatte kalisbeku. Right. Photographs extra gante beku. Lunch hour ginta munche kalisidre well and good, sir. Done. Kalisukottene. New in holiday. Thank you, sir. अरुण ऐन माड्ता इद्दरम्म सर अरुण स्माइल प्लीज नगरी नान दुड तगोळोदु निम्म फोटोग मात्र नगदक्केल्ल दुड बेकागिल्ल धैर्यवागि आरामागि नगबहुदु नगरी अवन केलस मुगिसिद तक्षण ई अड्रेस गे होगि पासपोर्ट फोटो तगोंबर केळम्म ओके सर See you there. That's fantastic, huh? Hey. Yum. Good boy. We are leaving. You like this? This is my gift to you.
Go. Your click at photograph. Come here. Hold it properly. ललित महल पैलेस तरह ही दिया अरे स्वामी अल्ला ना इले निंते हुनी वोले सुटी बस दुग्दु नुक्तिरो बड़ी के सर नान फोटोग्राफर सर यार तगी बेको येश तगी बेको ग्रूप पा सिंगल ला पासपोर्ट आ स्टैंप साइज आता हेल्थ रे फटाफट रात तक बढ़तीन सर स्माइल सर नीव माता डर क्यों डरता इधरे नीव फोटो तो इरं कांडता इल्ला वोट लग सप्लाई मर्डर कांडता इधरी जगतल मात करते रोड तुम बजाना इधर अपा नमो शरण आप इर बेको चमेली सर फोटो ನಂದಲ್ಲ ನಮ್ಮ ಯಜಮಾನರದು ಒಳಗ ಅವರು ನೋಡಿ ಯಜಮಾನರಾ ನಮಸ್ಕಾರ ಸರ್ ಯಾರು ಫೋಟೋಗ್ರಾಫರ್ ನಮ್ಮ ಬಾಸು ರಾಘವೇಂದ್ರ ಅವರು ಕಳಿಸಿದ್ದಾರೆ ಕಳಿಸಿದ್ದು ಅವರೇ ಕಳಿಸಿದ್ದು ನಾನು ಫೋಟೋ ಯಾರು ತೆಗಿಬೇಕು ಸರ್ ನಿಮ್ದ ನಂದೆ ಓಕೆ ಸರ್ ಫಟ್ ಅಂತ ರೆಡಿ ಆಗ್ಬಿಟ್ಟು ಬಂದ್ಬಿಡಿ ಟಕ್ ಅಂತ ಎಡೆದು ಬಿಡ್ತೀನಿ ಐ ಆಮ್ ರೆಡಿ Take my photograph. Hige photo tegekagala. Yakke? Ala show maadkondu fresh aagi neat aagi neevu bandre keradagira nimma mukha na chenaga kanutte. Nan photo nu chenaga barutte. Hey. You talk too much. Ninnan karisiddu nan photo tagolakke. Nan mukha mele comment maadokalla. You just click and go. Smile antane helangilla. ಫೋಟೋಸ್ ಎಷ್ಟೊತ್ತಿಗೆ ಸಿಗುತ್ತೆ ಎಷ್ಟೊತ್ತಿಗೆ ಬೇಕು ಆದಷ್ಟು ಬೇಗ ಬೇಕು ಆದಷ್ಟು ಬೇಗ ಆಗಲ್ಲ ಕಳಿಸೋದು ನಮ್ಮ ಬಾಸು ತಂದು ಕೊಡೋದು ನಾನು 2 ಅವರ್ಸ್ ಆಗುತ್ತೆ ತಂದು ಕೊಡ್ತೇನೆ ಬಸ್ ಯಜಮಾನರೇ ಅವನಿಗೆ ದುಡ್ಡು ಕೊಟ್ಟು ಕಳಿಸು ಆಯ್ತು ಇಷ್ಟಣ್ಣ ತಮ್ಮದು 1 ರೂಪಾಯಿ ಬೇಡ ಆದ್ರೆ ಈ ಫೋಟೋ ತೆಗೆದಿ ನಾನು ಅಂತ ಯಾರಿಗೂ ಹೇಳಬೇಡಿ ಬಾಸ್ ಏನ ಈ ಹೋಟಲ್ ಏನಾದರೂ ಫೋಟೋ ತೆಗೆದ್ರ ಅಷ್ಟೇ ಯಾವ ಒಂದು ಫೋಟೋ ತೆಗೆದಿದ್ದು ಅಂತ ನನ್ನ ಮುಖಕ್ಕೆ ಕೂಗಿತಾರೆ ಫೋಟೋ ತೆಗೆಸ ಹುಟ್ಟೇನ್ರಿ ಅದು दुरांकार कोब्बु मद अंत केळिद्दे इवत्तु ई अप्पन नोड्द मेले नम्म तायणिगू निज अन्स्ता इदे आ दुड्डु अवरिगे कोट्बिडु रे री मीटिंग हीगे होग्तिद्रा व्हाट्स रॉंग नीट आगि शेव माड्कोंडु होग्बेकल्वा ओंदु लेट आयितु इन्नोंदु नन्न आफीस अल्लि नन्नन्नु केळोरु यारु नालु जनरिगे बुद्धि हेळोरु नीवु नीवे नीट होगिल्ल अंद्रे जन ऐन तिळ्कोळ्तारे
ಬೇರೆವರಿಗೆ ಬುದ್ಧಿ ಹೇಳ್ತಾರೆ, ಅವರು ಮಾತ್ರ ಅವರ ಇಷ್ಟ ಬಂದಂಗೆ ಬರಬಹುದು. ಈ ದುಡ್ಡಿರೋರಿಗೆ ದುರಂಕಾರ ಅಂತ ಮಾತಾಡ್ಕೊಳ್ತಾರೆ. ಬೇರೆಯವರು ಮಾತಾಡೋ ತರ ನಾವು ಯಾಕೆ ಬದುಕಬೇಕು ಹೇಳಿ? As always, you're right. ಹಲೋ, ಎಲ್ಲಿದ್ದೀಯಪ್ಪ? ಸರ್, ಸ್ಟುಡಿಯೋಗೆ ಬರ್ತಿದ್ದೀನಿ ಸರ್. ಖಂಡಿತ ನಾನು ಸ್ಟುಡಿಯೋಗೆ ಬರಬೇಡ. ಸರ್, ನಾನೇನ್ ಮಾಡಿದ್ದೀನಿ ಸರ್? ನೀನೇನ್ ಮಾಡ್ದೆ ನಿನಗೆ ಗೊತ್ತಿಲ್ವಾ? ಅಯ್ಯೋ, ನಿನಗೆ ಫೋಟೋ ತೆಗೆಯಕ್ ಹೋದಿಲ್ಲ, ಅವ್ರು ಯಾರು ಗೊತ್ತೇನೋ? ಈ ಊರಿನ ದೊಡ್ಡ ಮನುಷ್ಯರು. ಏನ್ ತರಲೆ ಮಾಡ್ದೆ ಅಲ್ಲಿ? ನಾನೇನು ಮಾಡ್ಲಿಲ್ಲ ಸರ್. ಅವ್ರ ಮನೆ ಕೆಲಸದವನು ನನ್ನನ್ನು ಕ್ಯಾಕರ್ ಸುಗ್ದು ನಿನ್ನನ್ನು ವಾಪಸ್ ಕಳ್ಸುಂದ. ಇಮ್ಮಿಡಿಯಟ್ ಆಗಿ ಹೋಗಿ ಅದೇನು ನಿಜ ನೋಡು. ಏನೋ ಮತ್ತೆ ಬರಕ್ಕೆ ಹೇಳಿದ್ರಂತೆ. ಸೂಪರ್ ಸರ್. ಸರ್, ಪಕ್ಕದಲ್ಲೇ ನಮ್ದು ಇನ್ನೊಂದು ಬ್ರಾಂಚ್ ಇದೆ, ಈಗ ಹೋಗಿ ಪ್ರಿಂಟ್ ಹಾಕ್ಸ್ಕೊಂಡು ಹಾಕಿ ಬಂದ್ಬಿಡ್ತೀರಾ? ಸೂಪರ್ ಸರ್, ಥ್ಯಾಂಕ್ ಯು ಸರ್, ಶೇರ್ ಮಾಡಿದ್ಕೆ. ಯಜಮಾನ್ರೆ, ನಾನು ಯಾರ್ದಾದ್ರೂ ಮಾತು ಕೇಳಿ ಎಷ್ಟೇನ ಆಯ್ತು ದಿನಾನ? ಅದೆಷ್ಟೋ ವರ್ಷ ಆಯ್ತು. ಅಮ್ಮನವ್ರು ಹೋದ್ಮೇಲೆ ನೀವ್ ಯಾರು ಮಾತು ಕೇಳಿದ್ರಿ ಹೇಳಿ? ಮತ್ತ ಹುಡುಗನ ಮಾತು ಕೇಳಿ ನಾನು ಯಾಕೆ ಶೇವ್ ಮಾಡಿಬಿಟ್ಟೆ? ನನ್ಗೆ ಹೆಂಗ್ ಗೊತ್ತಾಗ್ಬೇಕು ಹೇಳಿ? ಹೌದು, ನನಗೂ ಗೊತ್ತಾಗ್ತದೆ. ಕುಡ್ದಿ ಸಾಕು, ಎದ್ದೇಳಿ ಸರ್. ಫೋಟೋಸ್. ಥ್ಯಾಂಕ್ಸ್. Don't I look handsome? Sir, ನಿಮ್ ಮುಖ ನೋಡಿದ್ರೆ ಮನ್ಮಾತನ ಕರ್ಚಿಫ್ತವನ್ ಮುಖ ಮುಚ್ಕೋಬೇಕು ಸರ್. ಇದನ್ನ ತಕ್ಷಣ ಆಫೀಸಿಗೆ ತಗೊಂಡು ಹೋಗ್ಕೊಡಿ. ಆಯ್ತು ಯಜಮಾನ್ರೆ. ಬನ್ನಿ ಕೂತ್ಕೊಳ್ಳಿ. ಪರವಾಗಿಲ್ಲ, ಬೇಡ ಬಿಡಿ ಸರ್. ಪ್ಲೀಸ್ ಸಿಟ್. ನಿಮ್ಮ ಹೆಸರು? ಅರುಣ್ ಸರ್. ಅರುಣ ಅಂದ್ರೆ ಬೆಳಕು ಕೊಡು. ಸರ್, ಬಿಲ್ ಕೊಟ್ರೆ ನಾ ಹೊರಡ್ತೀನಿ. ಅಫ್ಕೋರ್ಸ್. ಹೊಸ ನಿಮಗೆ ಅಭ್ಯಾಸ ಇದೆಯೋ? ಅವಾಗವಾಗ ಫ್ರೆಂಡ್ಸ್ ಜೊತೆ. ಓ, ನಾನು ನಿಮ್ಮ ಫ್ರೆಂಡ್ ಅಂತ ತಿಳ್ಕೊಳ್ಳಿ. ನನ್ನ ಜೊತೆ ಒಂದು ಪೆಕ್ ಬಾಸ್ ಮೊದಲೇ ಗುರು ಅಂತಿದ್ದಾರೆ, ಇನ್ನು ಕುಡ್ಕೊಂಡು ನಾನು ಆಫೀಸ್ಗೆ ಹೋದ್ರೆ ಓದೋರ್ಗೆ ಹಾಕ್ಬಿಡ್ತಾರೆ. ಆಮೇಲೆ ಊರಲ್ಲಿ ಫುಡ್ಡು ಇಲ್ಲ, ಬೆಡ್ಡು ಇಲ್ಲ. ಸರ್, ಬಿಲ್ ಕೊಟ್ರೆ ನಾ ಹೊರಡ್ತೀನಿ. ಅಫ್ಕೋರ್ಸ್. ಬಸ ಬಸ, ಎಷ್ಟು ಸಲ ಕರೆಯೋದು? ಸರ್, ಫೋಟೋ ಕೊಟ್ಟು ಆಫೀಸ್ ಕಳ್ಸಿದ್ರಿ, ಈಗ ಮನೇಲಿ ಕೂತ್ಕೊಂಡು ಬಸ ಬಸ ಅಂದ್ರೆ ಅವ್ರು ಹೇಗೆ ಬರ್ಬೇಕು ಸರ್? ಓ ಎಸ್, ಮರ್ತ್ಬಿಟ್ಟೆ, ಇನ್ನೇನು ಬಂದ್ಬಿಡ್ತಾನೆ. ಈ ಬಸ ನನ್ನ ಕೇರ್ ಟೇಕರ್, ಕ್ಯಾಶಿಯರ್, ಕುಕ್, ಕಂಪ್ಯಾನಿಯನ್ ಮತ್ತು ಸೆಕ್ಯೂರಿಟಿ ಗಾರ್ಡ್ ಕೂಡ, ಆಲ್ ಇನ್ ಒನ್. ಅವನು ಬರೋ ತನಕ ಒಂದು ಪೆಗ್ ಹಾಕಿ. ಅಯ್ಯೋ ಇಲ್ಲ ಸರ್, ನಮ್ಮ ಬಾಸ್ ಕಿರಿಕೋ, ಆಫೀಸ್ಗೆ ಬೇರೆ ಹೋಗ್ಬೇಕಲ್ಲ ಸರ್. ನಾನು ನೀವು ನನ್ನ ಜೊತೆ ಇದ್ರಿ ಅಂತ ನಿಮ್ಮ ಬಾಸ್ ಗೊತ್ತಾದರೆ ಹೆಮ್ಮೆ ಪಡ್ತಾರೆ. ಒಂದು ವರ್ಷ ಆಫೀಸಿಗೆ ಹೋಗದೆ ಇದ್ರು ಕೇಳೋದಿಲ್ಲ. ಬಿಸೈಡ್ಸ್, ನಾನು ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ. ಹಾಗಂತೀರಾ? ಇವ್ರು ಫೋನ್ ಮಾಡಿದ ತಕ್ಷಣ ಫೋಟೋ ಹಿಡ್ಕೊಂಬ ಅಂತ ಕಳಿಸಿದ್ದಾರೆ ಅಂದ್ರೆ ಇವ್ರಿಗೂ ಅವ್ರಿಗೂ ಬಹಳ ಪರಿಚಯ ಇರಬೇಕು. ಕೂತ್ಬಿಡೋಣ, ಬಾಸು ಖುಷಿ ಪಡ್ತಾರೆ. ಸರ್, ಉಪ್ಪಿನಕಾಯಿ ಏನಾದರೂ? ಹೇ ಮ್ಯಾನ್, ಸ್ಲೋಲಿ, ಇಟ್ಸ್ ಕೊನ್ಯಾಕ್, ಯು ನೋ, ಆನ್ ದ ರಾಕ್ಸ್. ಸಿಪ್ ಬೈ ಸಿಪ್ ಕುಡಿಬೇಕು ಸರ್. ಅದು ಕೌಂಟ್ರ್ ಕೇಸು, ನಾವೆಲ್ಲ ಹೀಗೆ ಸರ್ ಕುಡಿಯೋದು. ನಾಳೆ ಕಮ್ಮಿ ನೋಡಿ, ಇನ್ನೊಂದು 60 ಹಾಕಿ ಸರ್. ಸಿಪ್ ಬೈ ಸಿಪ್ ನಿಧಾನ ಕುಡಿತೀನಿ. 60? ಇವ್ರಿಗೆ ನಮ್ಮ ಭಾಷೆ ಅರ್ಥ ಆಗಲ್ಲ. 60 ಸರ್. ಪೆಗ್ ಪೆಗ್. ಓ, ಕಮಾನ್, ಯು ಹೆಲ್ಪ್ ಯುವರ್ ಸೆಲ್ಫ್. ಸರ್, ಅದು
ಕೌಂಟರ್ಲಿ ಇಷ್ಟು ದೊಡ್ಡ ಗ್ಲಾಸ್ ಇರಲ್ಲ ಸರ್, ಒಂದು ಅಂದಾಜು ಮೇಲೆ ಹಾಕ್ತೀನಿ, ಜಾಸ್ತಿ ಆದರೆ ಬೇಜಾರು ಮಾಡ್ಕೊಬಿಡಿ ಸರ್. ಚೆಸ್ ಚೆಸ್ ಸಿಪ್ ಸಿಪ್ ಬೈ ಸಿಪ್ ಸರ್. ಸರ್, ಇಷ್ಟು ದೊಡ್ಡ ಮನೇಲಿ ನೀವು ಒಬ್ಬರೇನ ಇರೋದು? ಸುಮ್ಮನೆ ಕೇಳಿದೆ ಸರ್. ನಾನೊಬ್ಬನ ಪುಣ್ಯವಂತರ ಸರ್. ಇಷ್ಟು ದೊಡ್ಡ ಮನೇಲಿ ಒಬ್ಬರೇ ಇದ್ದೀರಾ ಅಂದರೆ, ನಂದು ಒಂದು ರೂಮ್ ಇದೆ, ನಿಮ್ಮ ಬಾತ್ರೂಮಲ್ಲಿ ಕಾಲ್ಬಾಗ ಇರ್ಬೋದೇನಾ? 6 ತಿಂಗಳೇ ಸರ್ ಬಾಡಿಗೆ ಕಟ್ಟಿ. ಓನರ್ ತುಂಬ ಒಳ್ಳೆಯವರು, ಇನ್ನು ಆಚೆ ಹಾಕಿಲ್ಲ ನನ್ನ. You're a jolly good fellow. I like you. ಬಡವ್ರ ಮಕ್ಕಳನ್ನ ಇಷ್ಟಪಡೋ ಶ್ರೀಮಂತರು ಇನ್ನೂ ಇದ್ದಾರೆ ಅಂದರೆ ನಮಗೂ ಖುಷಿನೇ. ಕಾಫಿ ಸಿಗರೇಟ್ ಬಿಟ್ಟು ವಿಷ ಕುಡಿಯಕ್ಕೂ ನನ್ನ ಹತ್ರ ದುಡ್ಡಿಲ್ಲ ಸರ್. ದುಡ್ಡು ಬೇಡ. ದುಡ್ಡು ಬೇಡ ಮತ್ತೆ ಕೇಳಿ ಸರ್, ಏನ್ ಮಾಡ್ಬೇಕು? ಮಾಡ್ತೀನಿ, ಕೇಳಿದ್ದೀನಿ ಮಾಡ್ತೀನಿ ಅಂತ ಪ್ರಾಮಿಸ್ ಕೊಡ್ಬೇಕು. ಪ್ರಾಮಿಸ್ ಸರ್, ಆದ್ರೆ ಮಾಡ್ತೀನಿ ಸರ್, ಇಲ್ಲಾಂದ್ರೆ ಇಲ್ಲ. ಆಗತ್ತೆ. ಫೋಟೋ ತೆಕ್ಕೊಡ್ಬೇಕು. ಫೋಟೋ ಸರ್, ಇದಕ್ಕೆ ಯಾಕೆ ಪ್ರಾಮಿಸ್ ಹೆಲ್ಪ್ ಸರ್? ಆಮೇಲೆ ಫೋಟೋಗ್ರಾಫರ್ ನಾನೇ, ಫೋಟೋ ಹಿಡಿದು ಪ್ರಿಂಟ್ ಹಾಕಿಸಿ ಫ್ರೇಮ್ ಹಾಕಿ ಮೊಳೆ ಹೊಡೆದು ನೇತಾಕ್ಬಿಡ್ತೀನಿ. ಗೋಡೆ ನಿಮ್ದು, ಮನೆ ನಿಮ್ದು. ಸ್ಮೈಲ್ ಸರ್. ನನ್ನಲ್ಲ, ನನ್ನ ಫ್ಯಾಮಿಲಿ ಫೋಟೋ ಬೇಕು. ಫ್ಯಾಮಿಲಿ ಫೋಟೋ? ಬೆಳಿಗ್ಗೆ ಎಲ್ಲರೂ ಕರೆಸ್ಬಿಡಿ ಸರ್, ನಿಲ್ಲಿಸ್ಬಿಡೋಣ, ಫೋಟೋ ತೆಗೆದುಬಿಡೋಣ, ಪ್ರಾಮಿಸ್ ಉಳಿಸ್ಕೊಂಬಿಡೋಣ. ಅದು ಕರ್ಸಕ್ಕಾಗಲ್ಲ ಅರುಣ್. ಕರ್ಸಕ್ಕಾಗಲ್ಲ ಯಾಕೆ? ಯಾಕೆ? ಯಾಕೆಂದ್ರೆ ನನ್ನ ಫ್ಯಾಮಿಲಿ ಒಡೆದು ಚೂರಾಗಿ 22 ವರ್ಷ ಆಯ್ತು ಅರುಣ್. ಆವತ್ತಿಂದ ಈ ಮನೆಯಲ್ಲಿ ನಾನೊಬ್ನೆ. ಆಯಸ್ಸು ಕರಗ್ತಾ ಇದೆ, ಮನಸ್ಸು ಕೊರಗ್ತಾ ಇದೆ, ಸಾಯೋಗ್ಬೇಕು ಅನ್ನಿಸ್ತೀನಿ. ಆದರೆ ಅದಕ್ಕೆ ಮುಂಚೆ ಒಂದು ಸಲ ನನ್ನವರನ್ನು ನೋಡಬೇಕು ಅನ್ನಿಸ್ತೀನಿ. ಅವರೆಲ್ಲರೂ ನಗ್ನಗ್ತಾ ಇದ್ರೆ ನಾನವ್ರ ಮಧ್ಯೆ ಕೂತು ನೀನೊಂದು ಫೋಟೋ ತೆಕ್ಕೊಡ್ಬೇಕು. ಅವರೆಲ್ಲರನ್ನು ಸೇರಿಸಿ ನನಗೋಸ್ಕರ ನಮ್ಮನ್ನೆಲ್ಲ ಒಂದು ಮಾಡ್ತೀರಾ ಅರುಣ್, ಪ್ಲೀಸ್ ಸರ್? ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡೋಣ ಸರ್. ಕುಡಿದಾಗ ಫ್ಯಾಮಿಲಿ ಮ್ಯಾಟ್ರ್ ಮಾತಾಡೋದು ತಪ್ಪು ಸರ್. ಬೆಳಿಗ್ಗೆ ಬಂದೇ ಬರ್ತೀನಿ, ಎಲ್ಲ ಇತ್ಯರ್ಥ ಮಾಡೋಣ. ಬಸ ಬಸ, ಅರುಣ್ಗೆ ದುಡ್ಡು ಕೊಟ್ಟು ಕಳಿಸು. ಸರಿ ಯಜಮಾನ್ರೆ. ಚೆನ್ನಾಗಿತ್ತು. ಎಷ್ಟಪ್ಪ ನಿಂದು? 120. ಏ ಬುಸ, ಏ ಫೋಟೋ ಹಿಡಿಸ ಕರೆಸಿ ಕುಡಿಸಿ ಫ್ಯಾಮಿಲಿ ಸ್ಟೋರಿ ಹೇಳ್ತೀರಾ? ಹೆಂಗಯ್ಯ ಇದೆಯಾ ಪಂಚರ ಟೈರ್ ಜೊತೆ? ನೀನು ಫೋಟೋಲ್ ಬೀಳಲ್ಲ, ಕತ್ಲ ಕಾಣಲ್ಲ, ಬುಡ್ಡ ಮಧ್ಯರಾತ್ರಿ ಕುಡಿದ್ಬಿಟ್ಟು ಕುತ್ಕೆ ಮೇಲೆ ಕಾಲಿಟ್ಬಿಟ್ಟ ಹುಷಾರು. ಎಕ್ಸ್ಕ್ಯೂಸ್ ಮೀ. ಯೆಸ್. ನಾವು ಏಡ್ಸ್ ರಿಲೀಫ್ ಫಂಡ್ಗೆ ಡೊನೇಷನ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸಾರಿ, ಪ್ರೊಪರೇಟರ್ ಕ್ಯಾಬಿನ್ ಅಲ್ಲಿ ಇದ್ದಾರೆ, ಹೋಗಿ. ಓಕೆ ಬನ್ನಿ. ಓಕೆ ಸರ್. ಹೇಳಿ. ನನ್ನ ಫೋಟೋ ಆಯ್ತಾ? ಆ ತಕ್ಷಣ ಕರಿತೀನಿ, ಕೂತ್ಕೊಳ್ಳಿ ಒಂದು ನಿಮಿಷ. ಇನ್ನೂ ಎಷ್ಟು ಹೊತ್ತು ಆಗ್ತಾ ಇದೆ? ಕರಿತೀನಿ, ಕೂತ್ಕೊಳ್ಳಿ. ನಾನು ಹೋಗಿ ಹೋಗಿ ಎಲ್ಲ ಕಲೆಕ್ಟ್ ಮಾಡ್ಕೊತಾನೆ. ಎಸ್. ಸರ್,
ನಾವು ಏಜ್ ರಿಲೀಫ್ ಫಂಡ್ ಗೆ ಫಂಡ್ ಕಲೆಕ್ಟ್ ಮಾಡ್ತಾ ಇದೀವಿ. ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ಸರ್. ಈ ಕ್ಯಾಮೆರಾ ಇದೆಯಲ್ಲ ಸರ್, ಈ ಕ್ಯಾಮೆರಾ ಟ್ಯಾಕ್ಸ್ ಸರ್, ಹೈಟೆಕ್ ರೋಲ್ ಕಾಲು. ಮೊದಲು ಗಂಡುಸ್ರಿ ಕೆಲಸ ಮಾಡ್ತಿದ್ರು, ವರ್ಕೌಟ್ ಆಗ್ಲಿಲ್ಲ ಅಂತ ಲೇಡೀಸ್ ನ ಫೀಲ್ಡ್ ಬಿಟ್ಬಿಟ್ಟಿದ್ರು. ಈ ರೀತಿ ಹಣ ಮಾಡೋ ಅವಶ್ಯಕತೆ ನಮ್ಗಿಲ್ಲ. ನಾವು ಮೈಸೂರು ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸ್. ಈ ಪ್ರೋಗ್ರಾಮ್ಗೋಸ್ಕರ ನಾವು ಡೊನೇಟ್ ಮಾಡಿದೀವಿ. ನಾವು ನಿಮಗೆ ಫೋರ್ಸ್ ಮಾಡ್ತಾ ಇಲ್ಲ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬೇಡ. ಒಂದ್ ನಿಮಿಷ, ಸಾರಿ ಅರುಣ, ನೀವು ಹೊರಗಡೆ ಹೋಗಮ್ಮ. ನಿಮ್ಗೆ ಗೊತ್ತಾಗಲ್ಲಮ್ಮ, ಒಂದ್ ನಿಮಿಷ ಹೊರಗಡೆ ಹೋಗಮ್ಮ. ಗೊತ್ತಾಗಲ್ಲ, ಅವನು ಒಳ್ಳೆ ಹುಡುಗನಮ್ಮ, ಸ್ವಲ್ಪ ತರಲೆ ಅಷ್ಟೇ. ಎಷ್ಟೊತ್ತಿನ ಕಾಯ್ತಿದ್ದೀನಿ, ನನ್ನ ಕಷ್ಟ ನಿಮ್ಗೆ ಯಾಕೆ ಅರ್ಥ ಆಗಲ್ಲ? ಅರ್ಜೆಂಟ್ ಅಂತ ಹೇಳಿಲ್ಲ, ನನ್ ಫೋಟೋ ಬೇಕು, ಅರ್ಜೆಂಟ್ ಬೇಕು ಕೊಡಿ. ನನ್ನ ನೋವು ನಿಮ್ಗೆ ಅರ್ಥ ಆಗಲ್ಲ, ನನ್ ಫೋಟೋ ಬೇಕು ಬೇಕು ಕೊಡಿ. ಬಿಡಿಮ್ಮ, ಏನಾಯ್ತಮ್ಮ? ನನ್ನ ಮಗ ಕಳೆದು ಹೋಗಿದ್ದಾನೆ. ಅವನ ಹುಡುಗಿಸಕ್ಕೆ ಪೇಪರ್ನವ್ರಿಗೆ ಪೊಲೀಸ್ನವ್ರಿಗೆ ಫೋಟೋ ಕೊಡ್ಬೇಕು. ಮನೇಲಿ ಒಂದ್ ಫೋಟೋನು ಇಲ್ಲ ಅಂತ ಪ್ರಿಂಟ್ ಹಾಕ್ಸಕ್ಕೆ ಇಲ್ಲಿಗೆ ಬಂದ್ರೆ ಕೊಡ್ತೀವಿ ಕೊಡ್ತೀವಿ ಅಂತ ಆಗಿಂದ ಕೊಡ್ತಿದ್ದಾರೆ. ನನ್ ಮಗ ಏನ್ ಮಾಡ್ತಿದ್ದಾನೋ, ಎಲ್ಲಿದ್ದಾನೋ, ಅವನ್ಗೆ ಏನಾರು ಆದ್ರೆ ನಾನು ಏನ್ ಮಾಡ್ಲಿ? ಅವನ್ ಕಳ್ಕೊಂಡು ಬದುಕಿರೋ ಶಕ್ತಿ ನಂಗೆ ಇಲ್ಲ. ನನ್ ಮಗ ಬೇಕು. ಅಳ್ಬಡಿಮ್ಮ, ನಾನ್ ಕೊಡ್ತೀನಿ ಫೋಟೋ, ಬನ್ನಿ ಕೂತ್ಕೊಳ್ಳಿ, ಬನ್ನಿ ನೀವು ಕೂತ್ಕೊಳ್ಳಿ, ನಾನ್ ಕೊಡ್ತೀನಿ. ಒಂದು ಮಗು ಕಳ್ಕೊಂಡಿರೋ ತಾಯಿ ಇಷ್ಟು ಒದ್ದಾಡ್ತಾ ಇರ್ಬೇಕಾದ್ರೆ, ಇನ್ನ ಒಂದು ಸಂಸಾರನೇ ಕಳ್ಕೊಂಡಿರೋ ಆ ತಾತ. ನಾನು ರಾಜಶೇಖರ್ ಅರಸ್ ಹೇಳ್ತಾ ಇದ್ದೀನಿ, ಅರುಣ ಬಂದೇ ಬರ್ತಾನೆ. ಈ ತರ ರಾತ್ರಿಯಲ್ಲಿ ನಿಮ್ ಜೊತೆ ಬಿಟ್ಟಿ ಅಂಡ ಕುಡಿದು ಬೆಳಿಗ್ಗೆ ಬರ್ತೀವಿ ಸಾ ಅಂತ ಹೋದವರು ಒಬ್ರು ಬಂದಿಲ್ಲ, ಇವನು ಬರಲ್ಲ ಹೇಳಿ. ಹೇ, ಅವನು ಬರ್ತಾನೆ, ಕಾಯ್ತಾ ಇರಿ. ಅವನು ಹೋಗ್ಬೇಕಾದ್ರೆ ಏನಂದ ಗೊತ್ತಾ? ಏನಂದ? ಪ್ರಪಂಚ ಪ್ರಳಯ ಆಗ್ಲಿ, ತಾತನ ಫ್ಯಾಮಿಲಿ ಫೋಟೋ ತೆಗದೇ ತೆಗಿತೀನಿ ಅಂತ. ಅರುಣ್ ಬಂದ್ಯ, ನೀನ್ ಬರ್ತೀಯ ಅಂತ ನನ್ ಗೊತ್ತಿತ್ತು. ನನ್ನ ಏನಂತ ಕರೆದೆ? ತಾತ. ಐ ಲೈಕ್ ದಟ್. ನೀನು ನನ್ನ ತಾತ ಅಂತಾನೆ ಕರಿ. ತಾತ, ನೀವು ಶಾರ್ಟ್ ಟೈಮಲ್ಲಿ ಲ್ಯಾಗ್ ಮಾಡದೆ ಮಾತು ಮುಗಿಸಿ ನಿಮ್ಮ ಮಕ್ಕಳು ಡೀಟೇಲ್ಸ್ ಕೊಟ್ರೆ, ನಾನು ಹೋಗಿ ಅವ್ರನ್ನ ಮೀಟ್ ಮಾಡಿ ಅವ್ರ ಕೈ ಹಿಡಿದು ಕಣ್ಣೀರು ಸುರಿಸಿ ನಿಮ್ಮ ನೋವಿನ ಕಥೆನ ಅವ್ರಿಗೆ ಹೇಳಿ ನಾನೇ ಕೈ ಹಿಡ್ಕೊಂಡು ಕರ್ಕೊಂಬಂದು ನಿಮ್ಮ ಮುಂದೆ ನಿಲ್ಲಿಸ್ತೀನಿ. ಹೇಳಿ ತಾತ, ನಿಮ್ಮ ಮಕ್ಕಳು ಎಲ್ಲಿದ್ದಾರೆ? ನನಗೆ ಮೂರು ಜನ ಮಕ್ಕಳು, ದೊಡ್ಡವಳು ಮಗಳು, ಇನ್ನಿಬ್ರು ಗಂಡು, ಒಬ್ಬ ಕಿಶೋರ್ ಸಿಡ್ನಿಯಲ್ಲಿದ್ದಾನೆ. ಸಿಡ್ನಿ ಫಾರಿನ್? ಸಿಡ್ನಿ ಆಸ್ಟ್ರೇಲಿಯಾ. ಏನ್ ತಾತ ಸಿಡ್ನಿ ಒಳ್ಳೆ, ನನ್ನ ಕಿಡ್ನಿ ಪಕ್ಕ ಇರೋ ತರ ಮಾತಾಡ್ತಿರಲ್ಲ ತಾತ. ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ ತಾತ. ಫಾರಿನ್ ತುಂಬಾ ದೂರ ಅದು. ನಿಮ್ಮ ಎರಡನೇ ಮಗ ಎಲ್ಲಿದ್ದಾರೆ? ಇನ್ನೊಬ್ಬ ಸಂತೋಷ್ ವಾಷಿಂಗ್ಟನ್ ನಲ್ಲಿದ್ದಾನೆ. ಈ ಹೆಸರು ಎಲ್ಲೋ ಕೇಳಿದೀನಲ್ಲ ನಾನು. ಕೇಳಿರ್ತೀಯ, ವಾಷಿಂಗ್ಟನ್ ಅಮೆರಿಕಾದಲ್ಲಿದೆ. ಕರೆಕ್ಟ್ ತಾತ, ಅಮೆರಿಕಾ ಅಮೆರಿಕಾ ಪಿಕ್ಚರ್ ಅಲ್ಲಿ ನೋಡಿದೀನಿ ನಾನು. ನೋಡಿದ್ಯಲ್ಲ, ಅಲ್ಲಿಗೆ ಹೋಗು. ತಾತ, ಫಾರಿನ್ ಗೀರಿನ್ ಎಲ್ಲ ನನ್ನ ಕೈಲಿ ಆಗಲ್ಲ ತಾತ. ನನಗೆ ಈ ಚನ್ನಪಟ್ಟಣ, ಚನ್ನರಾಯಪಟ್ಟಣ, ಮದ್ದೂರು, ಮಂಡ್ಯ, ನೆಲಮಂಗ್ಲ, ಮಳವಳ್ಳಿ ಈ ತರ ಯಾವ್ದಾದ್ರು ಅಡ್ರೆಸ್ ಇದ್ರೆ ಕೊಡಿ, ಹೋಗಿ ಹುಡ್ಕೊಂಬಂದ್ಬಿಡ್ತೀನಪ್ಪ. ಮಗ್ಳೆಲ್ಲಿದ್ದಾರೆ ಅಂದ್ರಿ? ಹಾ, ಸಾವಿತ್ರಿ. ಹಾ, ತುಂಬಾ ಒಳ್ಳೆಯವಳು. ಅಕ್ಕ ಅಂದ್ರೆ ಸಂತೋಷ್ ಕಿಶೋರ್ಗಿಬ್ರಿಗೂ ಎಷ್ಟು ಪ್ರೀತಿ ಅಂದ್ರೆ ಅವರಿಬ್ರಿಗೂ. ಕರೆಕ್ಟ್ ತಾತ. ಅವ್ರವ್ರು ಯಾವ ದೇಶದಲ್ಲಿದ್ದಾರೆ? ಅವಳು ಇಲ್ಲೇ ಬೆಂಗಳೂರಲ್ಲಿದ್ದಾಳೆ. ಆಹಾ, ಇದ್ ನೋಡಿ ತಾತ ನಮ್ಮ ಪಾರ್ಟಿ. ಅವ್ರ ಅಡ್ರೆಸ್ ಕೊಡಿ. ಅಡ್ರೆಸ್ ಇಲ್ಲ, ಹುಡ್ಕೋದು ಹೇಗೆ ತಾತ? ಬೆಂಗಳೂರೇನು ಮೈಸೂರು ಥರ ಚಿಕ್ಕದ ನಿಮಗೆ ಗೊತ್ತು, ಬೆಂಗಳೂರು ತುಂಬ ದೊಡ್ಡದು. ಅಡ್ರೆಸ್ ಇದ್ಕೊಂಡೆ ಹುಡ್ಕೊಂದಿನ ಬೇಕು, ಇನ್ನು ಅಡ್ರೆಸ್ ಇಲ್ಲ ಅಂದರೆ ಆಗಲ್ಲ ತಾತ. ಹಾಂ, ಬಸ ಹೇಳ್ತಾ ಇದ್ದ, ಸಾವಿತ್ರಿ ಗಂಡ ಪ್ರತಾಪ್ ಅವನೀಗ ಬೆಂಗಳೂರಿಗೆ ಪೊಲೀಸ್ ಕಮಿಷನರ್ ಅಂತೆ. ನೀನು ಅಲ್ಲಿಗೆ ಹೋದ್ರೆ ಹೇಗಾದರೂ ಮಾಡಿ ಅವ್ರ ಅಡ್ರೆಸ್ ಹುಡುಕ್ಬೋದಲ್ಲ. ಆದ್ರೆ ನಿಮ್ಮ ಅಳಿಯ ಮಗಳು ಹೇಗಿದ್ದಾರೆ ನಾನು ನೋಡಿಲ್ವಲ್ಲ ತಾತ, ಅವ್ರ ಫೋಟೋ ಗಿಟೋ ಏನಾದರೂ ಇದ್ರೆ ತೋರಿಸಿ ನನಗೆ. ಅಲ್ಲಿ ಒಂದು ನಿಮಿಷ. ಈ ತಾತ ಅಮಾಯಕನ್ನ ಹಳ್ಳಕ್ಕೆ ತಳ್ಳಿ ಆಳ ನೋಡೋ ಕಾರ್ಯಕ್ರಮ ಏನಾದರೂ ಹಾಕ್ಕೊಂಡಿದಾರ? ಇಲ್ಲ ಇಲ್ಲ, ತಾತ ತುಂಬ ಒಳ್ಳೆಯವರು ಅನ್ಸುತ್ತೆ ನನಗೆ. ಒಬ್ಬನೇ ಮಾತಾಡ್ಕೋತಿದ್ಯಾ? ಅದೊಂದು ಚಿಕ್ಕ ಕಾಯಿಲೆ ಇದೆ ನನಗೆ. ನಾನು ಅಷ್ಟೇ, ಒಬ್ಬನೇ ಮಾತಾಡ್ಕೋತೀನಿ. ಇವಳು ನನ್ನ ಮಗಳು ಸಾವಿತ್ರಿ, ನನ್ನ ಅಳಿಯ ಪ್ರತಾಪ್,
ನಿಮ್ಮ ಅಳಿಯ ತುಂಬಾ ಸೀರಿಯಸ್ ಆಗಿದ್ದಾರೆ ಪೊಲೀಸ್ ಆಫೀಸರ್ ಅಲ್ವಾ ಇರಲೇಬೇಕು ತದಾ ಇವತ್ತಿಂದ ನಿಮ್ಮ ಸಂಸಾರ ಜೋಡಣೆ ಕಾರ್ಯಕ್ರಮ ಶುರು ಆಲ್ ದಿ ಬೆಸ್ಟ್ ಬರಲ ತದಾ ಹೋಗ ಬಾ ತದಾ ಗುಡ್ ಲಕ್ ತದಾ ಬರಲ ಏ ಅರುಣ್ ಒಂದು ನಿಮಿಷ ನಿಂತ್ಕೋ ಏ ಪಸ ಸ್ವಲ್ಪ ದುಡ್ಡು ಕೊಡು ಕೊಟ್ಟೆ ಅವನಿಗೆ ತಿಂಡಿನೇ ಕೊಡ್ಲಿಲ್ವಲ್ಲೋ ಈಗ ಕೊಟ್ಟೆ ತಾತ ಬಸ್ ಚಾರ್ಜ್ಗೂ ಬಡ್ಡಿ ಸಾಲ ಮಾಡ್ತಾರೆ ಅನ್ಕೊಂಡಿದ್ದೆ ಪರವಾಗಿಲ್ಲ ದುಡ್ಡು ಕೊಡ್ತಿದ್ದಾರೆ ಅರುಣ್ ಬೇಡ ಅನ್ಬೇಡ ಇದನ್ನ ಇಟ್ಕೋ ಬೇಡ ಅಂತ ಯಾಕೆ ಹೇಳಿ ತಾತ ಬೇಕು ಅಂತ ನಾನು ಇಷ್ಟೊತ್ತು ಕಾಯ್ತಿದ್ದೆ ಸ್ಮೈಲ್ ಪ್ಲೀಸ್ ಬೆಂಗಳೂರಿಗೆ ಹೋಗಿ ಫೋನ್ ಮಾಡ್ತೀನಿ ಓಕೆ ಬೈ ಬೈ ಬೇಜಾರು ಅಯ್ಯೋ ನೀವು ಪ್ರಶ್ನೆ ಅವರು ಯಾರ್ಯಾರನ್ನ ಏನೇನೋ ಕೇಳ್ತಿರಂತೆ ಪೊಲೀಸ್ ಹತ್ರ ಮ್ಯಾಚ್ ವಾಸ್ ಕೇಳೋದು ಏನು ದೊಡ್ಡ ವಿಷಯ ಸರ್ ಒಂದು ಇಂಟರ್ವ್ಯೂ ಬೇಕಿತ್ತಲ್ಲ ಅಯ್ಯೋ ಸಾರ್ ಇವತ್ತು ಭಾಳ ಬ್ಯುಸಿ ಟೆನ್ಷನಲ್ಲಿ ಬೇರೆ ಇದ್ದಾರೆ ಆಗಲ್ಲ ಸಾರ್ದಲ್ಲ ನಿಮ್ದು ನಂದ ಹಾಂ ನಂದ್ಯಾಕೆ ಮೊನ್ನೆ ಕಮಿಷನರ್ ಸಾಹೇಬರು ಟೆರರಿಸ್ಟ್ಗಳನ್ನ ಹಿಡಿದ್ರು ಕರೆಕ್ಟ್ ಟೈಮ್ ಹೋಗಿದ್ಕಲ್ವ ಹಿಡಿದಿದ್ದು ಹೌದು ಕರ್ಕೊಂಡು ಹೋದವ್ರು ಯಾರು ಯಾರು ಡ್ರೈವರು ನಾನೇ ನಿಜವಾಗ್ಲು ನೀವು ಗ್ರೇಟ್ ನಿಮ್ಮ ಇಂಟರ್ವ್ಯೂ ತಗೋಬೇಕು ನಾನು ನಿಮ್ ಲೆಕ್ಕಾಚಾರ ಕರೆಕ್ಟ್ ಅದಕ್ಕೆ ನೀವು ಪೇಪರ್ ಇರೋದು ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ರಥ ಓಡಿಸಿರಲಿಲ್ಲ ಅಂದ್ರೆ ದುರ್ಯೋಧನ ದುರ್ಯೋಧನ ಅಲ್ಲ ಸರ್ ಅರ್ಜುನ ಅರ್ಜುನ ವಾರಲ್ಲಿ ವಿನ್ ಆಗ್ತಿದ್ರು ಎಲ್ಲ ಗೊತ್ತಲ್ಲ ನಿಮ್ಗೆ ಎಲ್ಲೋದ್ರೂ ಬದುಕ್ತೀರಾ ಅಂದಾಗೆ ಈ ಪೇಪರ್ ಯಾವ್ದು ಮನೆ ಕಳ್ಸ್ಕೊಡ್ತೀನಿ ತುಂಬಾ ಚೆನ್ನಾಗಿದೆ ಸರ್ ನಿಮ್ ಪೋಸು ಇನ್ನೊಂದು ವಿಷಯ ಈ ಕಮಿಷನರ್ ಅವ್ರ ಮನೆಯಿಂದ ಟೆರರಿಸ್ಟ್ಗಳು ಅಟ್ಯಾಕ್ ಮಾಡಿದ್ರಲ್ಲ ಜಾಗ ಎಷ್ಟು ಕಿಲೋಮೀಟರ್ ಇದೆ ಅಂದಾಜು 90-95 ಕಿಲೋಮೀಟರ್ ಇರ್ಬೋದು ಅಂದಾಜ್ಗಿಂತ ಇದೆಲ್ಲ ಬೇಡ ಸರ್ ಎಕ್ಸಾಕ್ಟ್ ಆಗಬೇಕು ಪರವಾಗಿಲ್ಲ ಬಿಡಿ ನಮ್ಮ ಆಫೀಸಿಂದ ಹುಡುಗರು ಕಳಿಸ್ಬಿಟ್ಟು ಅಳತೆ ಹಾಕ್ಸ್ಬಿಡ್ತೀನಿ ಅಲ್ಲಿಂದ ಅಲ್ಲಿಗೆ ಎಷ್ಟು ಅಂತ ನೀವು ಸ್ವಲ್ಪ ಕಮಿಷನರ್ ಮನೆ ಅಡ್ರೆಸ್ ಕೊಡ್ತೀರಾ ಅಳತೆ ಹಾಕಿಸ್ತೀರಾ ಅದೇನು ಲೆಕ್ಕಾಚಾರನ ಏನಪ್ಪ ಈ ಪೇಪರ್ ನೋಡಿ ಅರುಣ್ ಹಲೋ ತಾತ ಎಲ್ಲಿದ್ಯಾ ನಿಮ್ ಮಗಳು ಮನೆ ಮುಂದೆನೆ ನಿಂತಿದ್ದೀನಿ ಆಗಲೇ ಅಡ್ರೆಸ್ ಸಿಕ್ತಾ ಹಾ ಸಿಕ್ತು ತಾತ ಬೇಜಾನ್ ಕಷ್ಟಪಟ್ಟು ಕಂಡಿಡ್ದಿದ್ದೀನಿ ಅಳಿ ಅಂದ್ರೆ ನೋಡಿದ್ಯಾ ಹಾ ನಿಮ್ ಅಳಿ ನೋಡಿದೆ ಬೇಜಾನ್ ಸೀರಿಯಸ್ ಪ್ರಜೆ ತಾತ ಆದ್ರೂ ಸಿಕ್ಕಾಪಟ್ಟೆ ಫೋಟೋಗಳು ತೆಗ್ದಿದ್ದೀನಿ ನಾನು ಮಗಳು ಮಗಳು ನೋಡಿದ್ಯಾ ನಿಮ್ ಮಗಳು ಇಲ್ಲಿ ಕಾರಲ್ಲಿ ನಾನ್ ತಾತ ನಾನು ಆಮೇಲೆ ಮಾಡ್ತೀನಿ ಓಕೆ ಆಮೇಲೆ ಮಾಡ್ತೀನಿ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ನೋಡಿ ಕರೆಕ್ಟ್ ಆಗಿದೆ ಎಕ್ಸ್‌ಪೈರಿ ಡೇಟ್ ನೋಡ್ರಿ ಓ ಸಾರಿ ಮೇಡಂ ಸ್ಮಾಲ್ ಮಿಸ್ಟೇಕ್ ಆಗಿದೆ ಏನು ಸ್ಮಾಲ್ ಮಿಸ್ಟೇಕ್ ಸ್ಮಾಲ್ ಮಿಸ್ಟೇಕ್ ಇದ್ರೆ ಪ್ರಾಣನೇ ಹೋಗುತ್ತೆ ಯೂಸ್ ಮಾಡಕ್ಕೆ ಮುಂಚೆ ನಾವೇ ನೋಡ್ತೀವಿ ಸೇಲ್ ಮಾಡಕ್ಕೆ ಮುಂಚೆ ನೀವು ನೋಡಕ್ಕಾಗಲ್ವೇನ್ರಿ ದಟ್ಸ್ ಯುವರ್ ಡ್ಯೂಟಿ ಓಕೆ ಅದು ಅದು ಹುಡುಗರು ಹೊಸಬ್ರು ಏನ್ರಿ ಹೊಸಬ್ರು ನಿಮ್ಮ ಬೇಜವಾಬ್ದಾರಿತನದಿಂದ ಕಂಪನಿಗೆ ಒಳ್ಳೆ ಹೆಸರನ್ನ ಹಾಳು ಮಾಡಬೇಡಿ ಮೇಡಂ ದಿಸ್ ಇಸ್ ದಿ ಲಾಸ್ಟ್ ವಾರ್ನಿಂಗ್ ನಾನು ಯಾರು ಅಂತ ಗೊತ್ತಾ ನಿಮಗೆ ಮಿಸಸ್ ಕಮಿಷನರ್ ಆಫ್ ಪೊಲೀಸ್ ಆಮೇಲೆ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ನೋಡಿ ಸಾರಿ ಮೇಡಂ ಪ್ಲೀಸ್ ಶಟ್ ಅಪ್ ಶಟ್ ಅಪ್ ಶಟ್ ಅಪ್ ಫೋಟೋ ಹಿಡಿಯಕ್ ಬಂದ್ರೆ ಅಳಿಯ ನೋಡಿದ್ರೆ ಆ ಲೆವೆಲ್ಗೆ ಸೀರಿಯಸ್ ಮಗಳು ನೋಡಿದ್ರೆ ಕಿರಿಕ್ಕು ಯಜಮಾನ್ರೆ ಯಜಮಾನ್ರೆ ನಾನು ಬಸ ಯಾವುದೋ ಫೋನ್ ಮಾಡ ತಕಳಿ ಯಾರು ತಾತ ನಾನು ಏನು ಗಾಡಿ ಓವರ್ಲೋಡ್ ಆಗಿ ಬಾಡಿ ಅಳ್ಳಾಡ್ತಿದೆ ಅನ್ಸುತ್ತೆ
ತಾತ ನಾನು ತಾತ ಅರುಣ್ ಮಾತಾಡ್ತಾ ಇದ್ದೀನಿ. ಏ ಅರುಣ್ ಸಾರಿ ಅರುಣ್ ನನ್ನ ಮಗಳು ಸಿಕ್ಕಿಲ್ಲ. ಹ್ಮ್ ಸಾಕ್ಷಾತ್ ಚಾಮುಂಡೇಶ್ವರಿ ಅಂಗಡಿಯವನೇನೋ ಮೋಸ ಮಾಡ್ದ ಅಂತ ಕಚ್ಚ ಕಚ್ಚ ಅಂತ ಕಷ್ಟ ಇದ್ರು. ನೀನು ಅವಳನ್ನು ಮಾತಾಡ್ಸಿದ್ಯಾ? ಹಾ ಯಾಕೆ ಹೇಳು, ನನ್ನ ಕಚ್ಚು ಬಿಡ್ಲಿ ತಾತ. ನಿನ್ನ ಫ್ಯಾಮಿಲಿ ತುಂಬಾ ರಿಸ್ಕ್ ಅನ್ಸ್ತಾ ಇದೆ, ನನ್ನ ಕೈಲಿ ಕೆಲಸ ಎಲ್ಲ ಆಗಲ್ಲ, ವಾಪಸ್ ಬರ್ತಾ ಇದ್ದೀನಿ. ನಾನು ತುಂಬಾ ಆಸೆಯಿಂದ ಇದ್ದೀನಿ ಅರುಣ್. ನೀನು ನಮ್ಮ ಮನೆಗೆ ಬೆಳಕು ತರಿಸಿದೀಯ, ನಮ್ಮ ಮನೆ ಮತ್ತೆ ಅರಮನೆ ಆಗತ್ತೆ. ನನ್ನ ಮಕ್ಕಳು ವಾಪಸ್ ಬರ್ತಾರೆ ಅಂದ್ಕೊಂಡ್ರೆ ನೀನೇ ವಾಪಸ್ ಬೇಡ ಅರುಣ್. ಏನಾದ್ರು ಮಾಡು ಅರುಣ್. ತಾತ ಅಳ್ತಾ ಇದೀಯಾ? ಅಳ್ಬೇಡಪ್ಪ, ಅದೇನಾಗುತ್ತೆ ನನ್ನ ಕೈಲಿ ಮಾಡ್ತೀನಿ. ಹೋಗ್ಲಿ, ನಿನ್ನ ಮೊಮ್ಮಗ್ಳು ಹೇಗೆ? ಗೀತಾ ಮನೆ ಬಿಟ್ಟು ಹೋಗುವಾಗ ಒಂದು ವರ್ಷದ ಮಗು, ಅವಳು ಹೇಗೆ ಅಂತ ಕೇಳಿದೆ. ಏನೇ ನಿನ್ಗೆ ಗೊತ್ತಿರೋ ಅಷ್ಟೇ ನನಗೆ ಗೊತ್ತಪ್ಪ. ಕೊಟ್ರಲ್ಲ ತಾತ ಕೆಲಸನ. ಸರಿ ಬಿಡು, ಒಂದು ಆಟ ಹಾಕ್ತೀನಿ, ನಿನ್ನ ಹೊಂದ್ಕೋಬೇಡ ಅಷ್ಟೇ. ಸರಿನಾ? ಬಾಯ್. ಬಾಯ್ ಪಪ್ಪ. ಬಾಯ್ ಮಗಳೇ. ಅದಕ್ಕೆ ಹುಷಾರಿಲ್ಲ, ನಿಂತ್ಕೊಂಡ್ರೆ ಸುಸ್ತಾಗುತ್ತೆ ಅಂತ ನಾನೇ ಮಲಗಿಸಿದ್ದೀನಿ. ಈ ತಾತ ಅದ್ಯಾವ ರಾವ್ ಕಾಲದಲ್ಲಿ ನಂಗೆ ಕುಡ್ಸುದ್ನೋ? ನನ್ನ ಲೈಫ್ ಟೂರಿಂಗ್ ಟ್ಯಾಕೇಜ್ ತರ ಆಗೋಯ್ತು. ಎಕ್ಸ್ಕ್ಯೂಸ್ ಮೀ ಸರ್, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೋದಾ? ಮಾತಾಡಿ ಸರ್. ನಾವು ಈ ಸ್ಮೋಕಿಂಗ್ ಬಗ್ಗೆ ಸರ್ವೆ ಮಾಡ್ತಾ ಇದೀವಿ. ನೀವು ಸ್ಮೋಕ್ ಮಾಡ್ತೀರಾ? ನೀವು ಕೊಡ್ಸಿದ್ರೆ ಮಾಡ್ತೀನಿ. ಟೆನ್ಷನ್ ಆಗಿ, ನೀವು ಕೊಡಿಸ್ಲಿಲ್ಲ ಅಂದ್ರೆ ಮಾಡ್ತೀನಿ. ಥ್ಯಾಂಕ್ ಯು ಸರ್. ಈ ಸಿಗರೆಟ್ ಸ್ಮೋಕಿಂಗ್ ಇಸ್ ಇಂಜುರಿಯಸ್ ಟು ಹೆಲ್ತ್ ಅಂತಾರೆ, ಇದ್ರ ಬಗ್ಗೆ ನೀವು ಏನು ನೋಡಿ? ಎಲ್ಲಿವರೆಗೂ ಸಿಗರೆಟ್ ತಯಾರು ಮಾಡೋರು ಇರ್ತಾರೋ ಅಲ್ಲಿವರೆಗೂ ತಗೊಂಬಂದ್ಸೇದವ್ರು ಇರ್ತಾರೆ. ಈಗ ಸಿಗರೆಟ್ ಸೇದೋದು ಸರಿ ಅಂತ ಹೇಳಿದ್ರೆ ಸಮಾಜಕ್ಕೆ ಅಪಾಯ, ಸರಿ ಇಲ್ಲ ಅಂತ ಹೇಳಿದ್ರೆ ನಮ್ಮಂತ ಸಿಗರೆಟ್ ಸೇದೋರ್ಗೆ ಅವಮಾನ. ಈ ತರ ಎಲ್ಲ ಪ್ರಶ್ನೆ ಕೇಳ್ಬಿಟ್ಟು ನಮ್ಗೆ ಸಿಗಾಕ್ಸ್ಬೇಡಿ ಸರ್. ನೀವು ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಸರ್, ನಮ್ಮ ಕಡೆಯಿಂದ ನಿಮಗೆ ಒಂದು ಸ್ಮಾಲ್ ಗಿಫ್ಟ್. ಮಾತಾಡಿದ್ರೆ ಗಿಫ್ಟ್ ಚೆನ್ನಾಗಿದೆ, ನಿಮ್ಮ ಬಟ್ಟೆನು ಚೆನ್ನಾಗಿದೆ. ಎಲ್ಲರಿಗೂ ನಮಸ್ಕಾರ, ನಾನು ಜಾಯಿಂಟ್ ಫ್ಯಾಮಿಲಿ ಅಸೋಸಿಯೇಷನ್ ಇಂದ ಬಂದಿದ್ದೀನಿ. ಜಾಯಿಂಟ್ ಫ್ಯಾಮಿಲಿ ಅಸೋಸಿಯೇಷನ್? ಅದ್ಯಾವ್ದ್ರಿ? ಅದು ಹೊಸದಾಗಿ ಹುಡ್ಕೊಂಡಿದೆ. ಈಗಿನ ಕಾಲದ ಹುಡುಗಿರು ಜಾಯಿಂಟ್ ಫ್ಯಾಮಿಲಿ ಬಗ್ಗೆ ಏನ್ ಹೇಳ್ತಾರೆ ಅಂತ ಸರ್ವೆ ಮಾಡ್ತಾ ಇದೀವಿ. ಸ್ವಲ್ಪ ಪ್ಲೀಸ್ ನನ್ನ ಕ್ವಶನ್ ಗೆ ಎಲ್ಲರೂ ಆನ್ಸರ್ ಮಾಡ್ಬೇಕು. ನೀವು ಒಬ್ಬೊಬ್ಬರಿಗೆ ಕೇಳ್ತೀನಿ. ನಿಮ್ ಹೆಸರೇನು? ಸ್ವಪ್ನ. ಸ್ವಪ್ನ, ಓಕೆ. ನೀವೇನ್ ಹೇಳ್ತೀರಾ ಜಾಯಿಂಟ್ ಫ್ಯಾಮಿಲಿ ಬಗ್ಗೆ? ಚೆನ್ನಾಗಿರುತ್ತೆ, ಒಂಥರ ಸೆಕ್ಯೂರ್ಡ್ ಫೀಲಿಂಗ್ ಇರುತ್ತೆ. ಸೆಕ್ಯೂರ್ಡ್ ಆಗಿರುತ್ತೆ, ಓಕೆ. ಬ್ಯೂಟಿಫುಲ್ ಆಗಿ ಆನ್ಸರ್ ಕೊಟ್ರೆ ನಿಮ್ಗೆ ನಾವು ಈ ಗಿಫ್ಟ್ ಕೊಡ್ತೀವಿ, ತಗೊಳ್ಳಿ. ಥ್ಯಾಂಕ್ಸ್. ವೆಲ್ಕಮ್. ನಿಮ್ಮ ಹೆಸರೇನು? ಕಿರಣ ಅಂತ. ಕಿರಣ್, ನೀವೇನ್ ಹೇಳ್ತೀರಾ? ಕಿರಣ್, ಈ ಜಾಯಿಂಟ್ ಫ್ಯಾಮಿಲಿ ಬೋರು, ಯಾವುದಕ್ಕೂ ಪ್ರೈವಸಿನೇ ಇರಲ್ಲ. ಹಾಗಾದ್ರೆ ನೀವು ಲವ್ ಮ್ಯಾರೇಜ್ ಆಗ್ತೀರಾ ಅನ್ಸುತ್ತೆ. ತಗೊಳ್ಳಿ. ಥ್ಯಾಂಕ್ ಯು. ನಿಮ್ಮ ಹೆಸರೇನು? ನೀತಾ. ನಿಮ್ಮಲ್ಲಿ ಯಾರು ಇದ್ದೀರಾ? ನಾನು, ಅಪ್ಪ, ಅಮ್ಮ, ಅಕ್ಕ. ಅಜ್ಜಿ ತಾತ ಇಲ್ಲ. ನೀವು ಅಜ್ಜಿ ತಾತನ ಜೊತೆ ಕಳೆದ ಕ್ಷಣಗಳು ಏನಾದರೂ ನೆನಪಿದೆಯಾ? ಇಲ್ಲ, ನಮ್ಮ ಅಜ್ಜಿ ತಾತನ ನಾನು ಬರೀ ಫೋಟೋಲ್ ಅಷ್ಟೇ ನೋಡಿರೋದು. ನಾನು ಹುಟ್ಟೋಕ್ಕಿಂತ ಮುಂಚೆನೆ ಅವ್ರು ತೀರ್ಕೊಂಡಿದ್ರು. ಐ ಆಮ್ ಸಾರಿ. ಅಕಸ್ಮಾತ್ ನೀವು ಸತ್ತಿದ್ದಾರೆ ಅಂತ ತಿಳ್ಕೊಂಡಿರೋ ನಿಮ್ಮ ತಾತ ದಿಢೀರ್ ಅಂತ ನಿಮ್ಮ ಕಣ್ಣ ಮುಂದೆ ಬಂದ್ರೆ ಏನು ಮಾಡ್ತೀರಾ? ಖುಷಿಗೆ ಜೋರಾಗಿ ಹತ್ಬಿಡ್ತೀನಿ ಅಷ್ಟೇ. ನೀವು ತುಂಬ ಚೆನ್ನಾಗಿ ಮಾತಾಡಿದ್ರಿ, ಅದಕ್ಕೋಸ್ಕರ ನಿಮಗೆ ಸ್ಪೆಷಲ್ ಗಿಫ್ಟ್, ತಗೊಳ್ಳಿ. ಥ್ಯಾಂಕ್ ಯು. ನೀವೇನು ಮಾತಾಡಲಿಲ್ಲ ಅದಕ್ಕೆ ನಿಮಗೆ ಥ್ಯಾಂಕ್ ಯು. ಥ್ಯಾಂಕ್ ಯು. HTML ಫಂಕ್ಷನ್ಸ್ ಆ್ಯಂಡ್ ಇಟ್ಸ್ ಟ್ಯಾಗ್ಸ್. ಡಿಯರ್ ಸ್ಟೂಡೆಂಟ್ಸ್, HTML ವರ್ಕ್ಸ್ ಇನ್ ಅ ವೆರಿ ಸಿಂಪಲ್. ಅವ್ನು ಕೊಟ್ಟಿರೋ ಚಾಕ್ಲೇಟ್ ತೆಗೆ, ತಿನ್ನೋಣ. ಕ್ಲಾಸ್ ನಡೀತಾ ಇದೆ, ಅದ್ರ ಪಾಡಿಗೆ ಅದು ನಡೆಯುತ್ತೆ. ತೆಗೆ. ಲೆಫ್ಟ್ ರೈಟ್. HTML ಇಸ್ ಅ ರಿಟನ್ ಟೆಕ್ಸ್ಟ್. ವಾಟ್ ಯು ಯೂಸ್ ಟು ಸೆಟ್ ಸಮ್ಥಿಂಗ್ ಅಪಾರ್ಟ್ ಆ್ಯಂಡ್ ಸ್ಮಾಲರ್ ಟೆಕ್ಸ್ಟ್ ಆ್ಯಂಡ್ ಬೋಲ್ಡ್ ಟೆಕ್ಸ್ಟ್ ಅಂಡರ್ಲೈನ್. ನಮ್ಮ ಅಪ್ಪ ಅವನ ಫೋಟೋ ನಿಮ್ಮ ಹತ್ರ ಹೇಗ್ರಿ ಬಂತು? ಅದನ್ನ ಹೇಳಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಅಲ್ಲ, ಬಂದಿದ ತಕ್ಷಣ ಪೊಲೀಸ್ ಅವ್ರ ತರ ಎನ್ಕ್ವೈರಿ ಶುರು ಮಾಡ್ತಿದ್ರಲ್ಲ, ಇಲ್ಲೆಲ್ಲ ಇದಾರೆ, ಬನ್ನಿ ಆ ಕಡೆ ಹೇಳ್ತೀನಿ. ಅವಾಗಲೇ ಕೇಳಿದ್ರಲ್ಲ ಈ ಫೋಟೋ ನನ್ಗೆ ಯಾರು ಕೊಟ್ರು ಅಂತ. ಈ ಫೋಟೋ ನನಗೆ ನಿಮ್ಮ ತಾತ ಕೊಟ್ಟ.
ನಮ್ಮ ತಾತನ ಇಲ್ಲ ನಮ್ಮ ತಾತ ಅಜ್ಜಿ ಬದುಕಿಲ್ಲ ನಿಜ ಹೇಳಿ ನಮ್ಮ ಫ್ಯಾಮಿಲಿಗೂ ನಿಮಗೂ ಏನು ಸಂಬಂಧ ನನಗೆ ಗೊತ್ತು ನೀವು ನನ್ನ ನಂಬಲ್ಲ ಅಂತ ನೋಡಿ ಫೋಟೋ ನಿಮ್ಮ ತಾತನ ಹೌದು ಇವರು ನಮ್ಮ ತಾತನೇ ಇವರು ನಿಮಗೆ ಗೊತ್ತು ಅಯ್ಯೋ ಅಯ್ಯಪ್ಪ ಸೂರ್ಯ ಹುಟ್ಟೋದು ಚಂದ್ರ ಮುಳುಗೋದು ಏನು ಗೊತ್ತಿಲ್ಲದೆ ಮನೆನೇ ಬಾರ್ ಮಾಡ್ಕೊಂಡು ಹಗಲು ರಾತ್ರಿ ಕುಡಿದು ನನಗೆ ಮಕ್ಕಳು ಬೇಕು ಮೊಮ್ಮಕ್ಕಳು ಬೇಕು ಅಂತ ಒದ್ದಾರ್ತ ಬದುಕ್ತಾ ಇದ್ದಾರೆ ಅವರ ಕಷ್ಟ ನೋಡಲಾರದೆ ಅವರ ಫ್ಯಾಮಿಲಿ ಒಂದು ಮಾಡಕ್ಕೆ ನಾನು ಸೈಕಲ್ ಓಡಿತಾ ಇದ್ದೀನಿ ನಾನು ಅವರತ್ರ ಮಾತಾಡಬಹುದಾ ಮಾತಾಡ್ತೀರಾ ತಾತ ಮೊಮ್ಮಗಳ ಜೊತೆ ಮಾತಾಡ್ತೀಯಾ ಹಾ ಕೊಡು ಆದ್ರೆ ಒಂದು ಕಂಡೀಷನ್ ಏನು ಕಂಡೀಷನ್ ಇನ್ಮೇಲೆ ಹಗಲೋತ್ ನೀನು ಕುಡಿಯಲ್ಲ ಅಂತ ನನಗೆ ಪ್ರಾಮಿಸ್ ಮಾಡು ಆಮೇಲೆ ಮೊಮ್ಮಗಳಿಗೆ ಫೋನ್ ಕೊಡ್ತೀನಿ ಅರುಣ್ ನಾನು ಯಾಕೆ ಕುಡಿದೀನಿ ನಿನಗೆ ಹೋಗಲಿ ಇನ್ಮೇಲೆ ಹಗಲೋತ್ ಕುಡಿಯಲ್ಲ ಕೊಡು ಪ್ಲೀಸ್ ಪ್ರಾಮಿಸಾ ಪ್ರಾಮಿಸ್ ಕೊಡ್ತೀನಿ ತಾತ नमिके बरल्वा सावित्री अप्पा नम्मा बदकिल्ल अंत तपु नंदु अल्तिदिरा अल्बेडी ताता इवर हेल्ता इद्रु नम फैमिली नेल्ला वन माडक बंदिदीनि अंत आदष्टु बेग नावेल्ल बर्तीवि ताता तुंबा कुडितिरंते कुडिबेडि ताता इल्ल मगु नीवेल्ल बंदबिट्रे नानु कुडियोल्ल कुडियोल्ल अप्पा अम्मा मनेयल्लि तुंबा स्ट्रिक्ट ಮನೆಯಿಂದ ಫೋನ್ ಮಾಡಕ ಆಗದೇ ಇದ್ರು ಕಾಲೇಜ್ ಇಂದ ಅವಾಗವಾಗ ಫೋನ್ ಮಾಡ್ತಿರ್ತೀನಿ ತಾತಾ ಸಾಧ್ಯವಾದಾಗಲೇ ಮಾಡು ಮಗು ಬೈ ತಾತಾ ಅವರಿಗೆ ಕೊಡ್ತೀನಿ ತಾತಾ ಲೈನ್ ಅಲ್ಲಿ ಇದ್ದಾರೆ ಹೌದಾ ಹಲೋ ತಾತಾ ಸಾಯಂಕಾಲ ಬಂದ್ಬಿಡ್ತೀನಿ ನಾನು ಖುಷಿನಾ ಥ್ಯಾಂಕ್ ಯು ಅರುಣ್ ಬೈ ಥ್ಯಾಂಕ್ ಯು ಅಯ್ಯೋ ನಾನು ನಿಮಗೆ ಥ್ಯಾಂಕ್ಸ್ ಹೇಳಬೇಕು ಇಲ್ಲ ಅನ್ಕೊಂಡಿ ತಾತನ ಹುಡುಕೊಟ್ರಿ ಥ್ಯಾಂಕ್ ಯು ಸೋ ಮಚ್ ನಮ್ಮ ತಾತಾ ಯಾಕೆ ನಮ್ಮಿಂದ ದೂರ ಇದ್ದಾರೆ ನಮ್ಮ ಫ್ಯಾಮಿಲಿಗೆ ಏನಾಗಿದೆ ಅದ ನನಗೆ ಗೊತ್ತಿಲ್ಲ ನಮ್ಮ ಫ್ಯಾಮಿಲಿನ ಯಾವಾಗ ಒಂದು ಮಾಡ್ತೀರಾ ಈ ಹುಡುಗಿ ನನ್ನ ಕಾಂಟ್ರಾಕ್ಟ್ ಅನ್ಕೊಂಡ್ಬಿಟ್ಟಳೋ ಏನಪ್ಪ ನ್ಯೂ ಮಂತ್ಸ್ ಮಾಡಿದ್ರೆ ಇವತ್ತೆ ನಾನಾ ಹ್ಮ್ ನೀವು ಹೋಗಿ ನಿಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡಿ ಅವರನ್ನೆಲ್ಲ ಕರ್ಕೊಂಡು ಸ್ಟ್ರೈಟ್ ನಿಮ್ಮ ತಾತನ ಮನೆಗೆ ಹೋಗಿ ನಿಮ್ಮ ಫ್ಯಾಮಿಲಿ ಎಲ್ಲ ಒಂದಾ ಬಿಡುತ್ತೆ ತಾತನಿಗೂ ಖುಷಿ ಆಗುತ್ತೆ ಅಯ್ಯೋ ಅದಾಗಲ್ಲಪ್ಪ ನಮ್ಮ ಅಪ್ಪ ಅಮ್ಮ ತುಂಬಾ ಸ್ಟ್ರಿಕ್ಟ್ ನಾನು ಚಿಕ್ಕವಳು ಅಂತ ನಾನು ಮಾತಾಡಕ್ಕೆ ಬಿಡಲ್ಲ ಬೆಳಿಗ್ಗೆ ಅಪ್ಪ ಬಂದು ಕಾಲೇಜಿಗೆ ಬಿಟ್ರೆ ಸಂಜೆ ಅಮ್ಮ ಬಂದು ಕರ್ಕೊಂಡು ಹೋಗ್ತಾರೆ ನಾನು ಏನು ಮಾಡಲಿ ಹಾಗಾದ್ರೆ ನಿಮ್ಮ ಫ್ಯಾಮಿಲಿ ಒಂದಾಗಂಗಿಲ್ಲ ಅಯ್ಯಪ್ಪ ಕುಡಿಯೋದು ಬಿಡಂಗಿಲ್ಲ ಅವನ ಕೆಲಸ ಮಾಡಿ ನಮ್ಮ ಅಕ್ಕ ಗೀತಾ ಅಕ್ಕ ಅಂದ್ರೆ ಅಪ್ಪ ಅಮ್ಮನ ತುಂಬಾ ಪ್ರೀತಿ ಮನೆಗೆ ಒಂದು ಸಣ್ಣ ವಸ್ತು ತರಬೇಕು ಅಂದ್ರು ಅಕ್ಕನೇ ಹೇಳಬೇಕು ನೀ ಯಾಕೆ ಅಕ್ಕನ ಮೀಟ್ ಮಾಡಬಾರದು ಆದ್ರೆ ನೀ ಅವಳನ್ನ ಮೀಟ್ ಮಾಡಬೇಕು ಅಂದ್ರೆ ಮೈಸೂರಿಗೆ ಹೋಗಬೇಕು ಮೈಸೂರಿಗೆ ಯಾಕೆ ನಮ್ಮ ಅಕ್ಕ ಮೈಸೂರ್ ಮೆಡಿಕಲ್ ಕಾಲೇಜ್ ಅಲ್ಲಿ ಓದ್ತಾ ಇದ್ದಾಳೆ ಅದನ್ನ ಯಾಕೆ ಅಷ್ಟೊಂದು ಬೇಜಾರಾಗಿ ಹೇಳ್ತೀರಾ ಮೈಸೂರು ನನ್ನ ತವರು ಮನೆ ಎಲ್ಲಿದ್ರು ಕ್ಯಾಚ್ ಆಗ್ತೀನಿ ಹೌದು ಇಡಿ ಕಾಲೇಜ್ ಅಲ್ಲಿ ನಿಮ್ಮ ಅಕ್ಕ ಒಬ್ಬರೇನ ಸ್ಟೂಡೆಂಟ್ ಇಲ್ಲ ತುಂಬಾ ಜನ ಇದ್ದಾರೆ ಯಾಕೆ ಮತ್ತ ಅಷ್ಟು ಜನದಲ್ಲಿ ಹೇಗ್ರಿ ಹುಡುಕ್ಲಿ ನಾನು ಒಂದು ನಿಮಿಷ ನಮ್ಮ ಅಕ್ಕ ಗೀತಾ ನಾವು ಏಜ್ ರಿಲೀಫ್ ಫಂಡ್ ಗೆ ಫಂಡ್ ಕಲೆಕ್ಟ್ ಮಾಡ್ತಾ ಇದ್ದೀವಿ ಓ ಟ್ಯಾಕ್ಸ್ ಆಫೀಸರ್ ಏನು ಏನಿಲ್ಲ ಫೋಟೋ ಕೊಟ್ರಲ್ಲ ಹುಡುಕೋದು ಈಜಿ ಅಂತ ಹೇಳಿದೆ ನಾವು ಇಲ್ಲಿ ಮೀಟ್ ಮಾಡಿದ ವಿಷಯ ಯಾರಿಗೂ ಹೇಳಬೇಡಿ ಪ್ಲೀಸ್ ನಮ್ಮ ಅಪ್ಪ ಅಮ್ಮ ಗೊತ್ತಾದ್ರೆ ಅಷ್ಟೇ ಅಷ್ಟೊಂದು ಭಯನಾ ಹೇಳಲ್ಲ ಬಿಡಿ ಒಂದು ನಿಮಿಷ ತಾತನ ಫೋನ್ ನಂಬರ್ ಅವಾಗ ಅವಾಗ ಫೋನ್ ಮಾಡ್ತೀರಿ ಪಾಪ ಅವರು ಖುಷಿ ಪಡ್ತಾರೆ ಥ್ಯಾಂಕ್ಸ್ ಬರ್ತೀನಿ ಯಾ ನೀತಾ ಹಾ ಏ ಬಸಾ ಏನಿದು ಹುಡುಗಾಟ ನಾನು ನಿನ್ನ ಹೇಳಿರೋದೇನೋ ನೀನು ಮಾಡ್ತಿರೋದೇನೋ
ತೆಗಿ ಕೈನ. ತಾತೆ ರೇಖೆ ತಾತ ನಿಮಗೆ ಕೈ ಬಸಯ್ಯನ ಕೈ ತರ ಫೀಲ್ ಆಯ್ತಾ? ಹಾಗೇನಿಲ್ಲ, ಆದ್ರೆ ನಿಮ್ಮ ಜೊತೆ ಸೇರಿ ನಾನು ತರಲೆ ಮಾಡೋದು ಕಲ್ತಿದ್ದೀನಿ ಅರುಣ್. ನಿಮ್ಮ ಜೊತೆ ಸೇರಿ ನಾನು ಇಂಗ್ಲಿಷ್ ಮಾತಾಡೋದು ಕಲ್ತ ಹಾಗೆ. ತಾತ ಮೊಮ್ಮಗಳ ಜೊತೆ ಮಾತಾಡಿದೆ, ಹ್ಯಾಪಿ? ವೆರಿ ಹ್ಯಾಪಿ. ನಿಮ್ಗೆ ಇನ್ನೊಂದು ಸರ್ಪ್ರೈಸ್. ಇನ್ನೊಂದ? ಯಾ, ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡ್ತಾ ಇರ್ತೀನಿ, ನೀವು ತಗೋತಾ ಇರಬೇಕು. ಇದು ಮೊಮ್ಮಗಳದು ಲೇಟೆಸ್ಟ್ ಫೋಟೋ. ಸೊ ಬ್ಯೂಟಿಫುಲ್. ಇದು ನಿಮ್ಮ ಅಳಿಯಿಂದ ಲೇಟೆಸ್ಟ್ ಫೋಟೋ. ಹೇ ಅರುಣ್, ಐ ಆಮ್ ವೆರಿ ಹ್ಯಾಪಿ. ಥ್ಯಾಂಕ್ ಯು. ನೀವು ಖುಷಿಯಾಗಿರ್ಬೇಕು ತಾತ. ಏ ಬಸ ಮುಳುಗಿದ್ನಾ? ಇನ್ನೂ ಇಲ್ಲ. ಯಾರನ್ನು ಮುಳುಗಿಸೋ ಕಾರ್ಯಕ್ರಮ ನಡೀತಿದೆ ತಾತ? ಸೂರ್ಯ ಮುಳುಗೋದನ್ನು ಕಾಯ್ತಾ ಇದ್ದೀನಿ. ಏಕೆ? ನಿನಗೆ ಮಾತು ಕೊಟ್ಟಿದ್ದೀನಲ್ಲ ಹಗಲು ಹೊತ್ತು ಕೊಡಿಯೋದಿಲ್ಲ ಅಂತ. ನಾನು ಹೇಳಿದ್ದನ್ನ ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡ್ಬಿಟ್ರ? ಮತ್ತೆ ನೀನು ನನಗೋಸ್ಕರ ಅಷ್ಟೊಂದು ಕಷ್ಟಪಡ್ತಿರುವಾಗ ನಿನಗೆ ಕೊಟ್ಟ ಮಾತನ್ನ ಉಳಿಸ್ಕೋಬೇಡವೆ? ಈಗ ನಾನು ನಿನಗೊಂದು ಸರ್ಪ್ರೈಸ್ ಕೊಡ್ತೀನಿ. ಬಸ, ನಾನಿವತ್ತು ನನ್ನ ಮೊಮ್ಮಗಳ ಜೊತೆ ಮಾತಾಡಿ ತುಂಬ ಖುಷಿಯಾಗಿದ್ದೀನಿ ಅರುಣ್. ಅದಕ್ಕೆ ನಿನಗೋಸ್ಕರ ಸ್ಪೆಷಲ್ ಕ್ಯಾಂಡಲ್ ಲೈಟ್ ಸೆಲೆಬ್ರೇಷನ್. ನೂರಾರು ವರ್ಷಗಳಿಂದ ನಮ್ಮ ಮನೆಗೆ ಬಂದ ವಿಶೇಷ ಅತಿಥಿಗಳು ಮಾತ್ರ ಇದರಲ್ಲಿ ಕುಡಿದಿದ್ದಾರೆ. ಯು ಆರ್ ಎ ವೆರಿ ಸ್ಪೆಷಲ್ ಗೆಸ್ಟ್. ಬರ್ತಾ ಬರ್ತಾ ನೀವು ನನ್ನ ಜಾಸ್ತಿ ಪ್ರೀತಿ ಮಾಡ್ತಿದ್ದೀರಾ. ನೀನು ನನಗೋಸ್ಕರ ಮಾಡ್ತಿರೋ ಕೆಲಸಕ್ಕೆ ಇದು ಕಮ್ಮಿನೇ ಅರುಣ್. ತಾತ, ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಆ ರೂಮು ಯಾವಾಗಲೂ ಬೀಗ ಹಾಕ್ಕೊಂಡಿರುತ್ತೆ. ಆ ರೂಮಲ್ಲಿ ಏನಿದೆ ಅಂತ ನೋಡ್ಬೋದಾ? ಹಾಂ, ನೋಡ್ಬಹುದು. ಬಸ ಯಜಮಾನ್ರೆ, ಆ ರೂಮಿನ ಬೀಗ ತೆಗಿ. ಆಯ್ತು. Stop it! Stop it! Stop it! ನಾನು ನಿಮ್ಮನ್ನು ಇಲ್ಲಿ ಕರೆಸಿದ್ದು ನಿಮ್ಮ ಅಭಿಪ್ರಾಯಗಳನ್ನು ಕೇಳೋದಕ್ಕಲ್ಲ, ನನ್ನ ತೀರ್ಮಾನವನ್ನು ತಿಳಿಸೋದಕ್ಕೆ. ನಾನು ನನ್ನ ತೀರ್ಮಾನವನ್ನು ನಿಮ್ಗೆ ತಿಳಿಸಿದ್ದೀನಿ. ನಿಮಗದು ಇಷ್ಟವಾಗದೆ ಹೋದರೆ ನಿಮ್ಮ ನಿಮ್ಮ ತೀರ್ಮಾನಗಳನ್ನು ನೀವು ತಗೋಬಹುದು. ಅಪ್ಪ, ನಾವಿಷ್ಟು ಹೇಳಿದ್ರು ನಿಮ್ಮ ಡಿಸಿಷನ್ ಚೇಂಜ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ಮ ಇಷ್ಟ ಅಪ್ಪ. ಆದ್ರೆ ನೀವು ಈ ವಯಸ್ಸಿನಲ್ಲಿ ಇನ್ನೊಂದು ಮದುವೆ ಆಗೋದು ಅಂದ್ರೆ ನೋಡಿದ ಜನ ಏನ್ ಹೇಳ್ತಾರೆ ಹೇಳಿ? ಮಕ್ಕಳು ಅಪ್ಪನ ಸರಿಯಾಗಿ ನೋಡ್ಕೋತಿರ್ಲಿಲ್ವಂತೆ, ಅದಕ್ಕೆ ಅಪ್ಪ ಆ ವಯಸ್ಸಿನಲ್ಲಿ ಇನ್ನೊಂದು ಮದುವೆ ಆದ ಅಂತಾರೆ. ಆ ಅವಮಾನ ಸಹಿಸಿಕೊಂಡು ಈ ಮನೇಲಿ ಇರೋದಕ್ಕಿಂತ ದೂರ ಇರೋದೆ ವಾಸಿಯಪ್ಪ. ನಾನು ಹೋಗ್ತಾ ಇದ್ದೀನಪ್ಪ. ವೀಣ ಅಕ್ಕ, ನಾನು ಬರ್ತೀನಿ ಕಣ. ಬರ್ತಿದ್ರೆ ಕಿಶೋರ ಹೋಗ್ಬೇಡ ಪ್ಲೀಸ್. ಅಪ್ಪ, ಕಿಶೋರ ಹೊಟ್ಟೋಗ್ತಿದ್ದಾನೆ, ಹೋಗ್ಬೇಡ ಅಂತ ಹೇಳಪ್ಪ. ಇಟ್ಸ್ ಸೋ ಸ್ಯಾಡ್. ನನಗೆ ಅರ್ಥ ಆಗ್ತಿಲ್ಲ, ಈ ವಯಸ್ಸಲ್ಲಿ ನೀವು ನನ್ನ ಮದುವೆ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು, ಆದರೆ ನೀವು ನಿಮ್ಮ ಮದುವೆ ಬಗ್ಗೆ ಯೋಚನೆ ಮಾಡ್ತಿದ್ದೀರ. 30 ವರ್ಷ ಜೊತೆ ಬದುಕಿದ ಅಮ್ಮನ್ನ ಸತ್ತು 30 ದಿವಸದಲ್ಲಿ ಮರೆತು ಬದುಕೋ ಶಕ್ತಿ ಇರೋ ನಿಮಗೆ ನಾಳೆ ನಮ್ಮನ್ನು ಮರೆತು ಬದುಕೋ ಶಕ್ತಿ ಇದ್ದೇ ಇರುತ್ತೆ. ನಾನು ಹೊರಡ್ತಾ ಇದ್ದೀನಿ. ಸಂತೋಷ,
ಏನೋ ನೀನು ಕೂಡ ಗುಡ್ ಬೈ ಅಪ್ಪ ಸಂತೋಷ ಹೋಗ್ಬಿಡ್ವಾ ಅಮ್ಮ ಅಪ್ಪ ಸಂತೋಷನ ಹೊರಟೋಗ್ತಿದ್ದಾನಪ್ಪ ಅಪ್ಪ ಅಪ್ಪ ಪ್ಲೀಸ್ ನಮ್ಮ ಅಮ್ಮನ ಜಾಗದಲ್ಲಿ ಬೇರೆವನ್ನ ನೋಡಕ್ ನಮ್ಗೆ ಇಷ್ಟ ಇಲ್ಲಪ್ಪ ನೀನು ಇನ್ನೊಂದು ಮದುವೆ ಆಗಲ್ಲ ಅಂತ ಹೇಳಿಪ್ಪ ಅವ್ರನ್ನೆಲ್ಲ ವಾಪಸ್ ಕರಿಯಪ್ಪ ಅಪ್ಪ ಅಪ್ಪ ಯಾಕಪ್ಪ ನಿನ್ಗೆ ಅರ್ಥ ಆಗ್ತಿಲ್ಲ ಈ ಮನೆ ಒಡೆದು ಹೋಗ್ಬಾರ್ದಪ್ಪ ಈ ಮನೆ ಅರಮನೆ ಇದ್ದಾಗೆ ಇರ್ಬೇಕು ನಮಗೋಸ್ಕರ ನಿನ್ ನಿರ್ಧಾರನ ಅಪ್ಪ ಕಿಶೋರ ಸಂತೋಷ ಎಲ್ಲರೂ ಸಾವಿತ್ರಿ ಈ ಕ್ಷಣದಲ್ಲಿ ಈ ಮನೆಯಲ್ಲಿ ಯಾರೊಳಗೂ ಬೆಲೆ ಇಲ್ಲ ಗಂಡು ಮಕ್ಕಳ ಮನೆ ಬಿಟ್ಟು ಹೋಗ್ತಾ ಇರುವಾಗ ನಾವಿಲ್ಲೇ ಉಳ್ಕೊಂಡ್ರೆ ಅಳಿಯ ಆಸ್ತಿಗೋಸ್ಕರ ಅಲ್ಲೇ ಉಳ್ಕೊಂಡ ಅಂತಾರೆ ನಮಗದು ಬೇಡ ಅಲ್ಲ ಇವತ್ತಿಗೆ ಮನೆ ಋಣ ತೀರ್ತು ನನ್ನ ಪಾಲು ನಮ್ಮಪ್ಪ ಸತ್ರು ಅಂತ ಬದುಕ್ತೀನಿ ನಡೀರಿ ಮಗು ತಗೊಳ್ಳಿ ಆದರೂ ಆ ವಯಸ್ಸಲ್ಲಿ ಮದುವೆ ತಪ್ಪಲ್ವಾ ತಪ್ಪು ತಪ್ಪು ಅಂತ ಎಲ್ಲರೂ ಅಂದರು ಆದರೆ ಅವಳಿಗೆ ಅವಳಿಗೆ ತಪ್ಪು ಅನಿಸ್ಲಿಲ್ಲ ನಾನೇನು ಹೆಚ್ಚು ದಿವಸ ಬದುಕಲ್ಲ ಅನಿಸ್ತಾ ಇದೆ ರೀ ಲಕ್ಷ್ಮಿ ಏನೇನೋ ಮಾತಾಡಬೇಡ ನಿನಗೇನೂ ಆಗಿಲ್ಲ ಡಾಕ್ಟರ್ ಏನು ಹೇಳಿದ್ದಾರೆ ಗೊತ್ತಾ ಇನ್ನು ಎರಡು ತಿಂಗಳಲ್ಲಿ ಯು ವಿಲ್ ಬಿ ಪರ್ಫೆಕ್ಟ್ಲಿ ಫೈನ್ ನನಗೊಂದು ಪ್ರಾಮಿಸ್ ಮಾಡ್ತೀರಾ ನೀನು ಪ್ರಾಮಿಸ್ ಕೇಳ್ತಾನೆ ಇರ್ತೀಯ ನಾನು ಕೊಡ್ತಾ ಉಳಿಸ್ಕೊತಾ ಬರ್ತಾನೆ ಇದ್ದೀನಿ ಏನು ಹೇಳು ಅಕಸ್ಮಾತ್ ನಾನು ಸತ್ತು ಹೋದ್ರೆ ನೀವು ಇನ್ನೊಂದು ಮದುವೆ ಮಾಡ್ಕೋಬೇಕು ಏನು ಲಕ್ಷ್ಮಿ ಇಷ್ಟು ವರ್ಷ ನಿನ್ನ ಜೊತೆ ಸಂಸಾರ ಮಾಡಿ ಈಗ ಇನ್ನೊಂದು ಮದುವೆ ಅಂತ ಹೇಳುದು ಮದುವೆ ಆದ ಮಕ್ಕಳಿದ್ದಾರೆ ಇದ್ದಾರೆ ಎಲ್ಲಿ ಒಬ್ಬ ಮಗ ಅಮೆರಿಕ ಅಂತ ಇರ್ತಾನೆ ಇನ್ನೊಬ್ಬ ಯಾವಾಗ ಆಸ್ಟ್ರೇಲಿಯಾದಲ್ಲಿ ಇರ್ತಾನೋ ಯಾವಾಗ ಮನೆಗೆ ಬರ್ತಾನೋ ರೀ ಮಗಳು ಅವಳು ಎಷ್ಟು ದಿನ ಅಂತ ಈ ಮನೇಲಿ ಇರ್ತಾಳೆ ಅವಳ ಗಂಡನಿಗೆ ಈ ಊರಲ್ಲಿ ಕೆಲಸ ಇರೋವರೆಗೂ ಆಮೇಲೆ ನೀವು ಒಂಟಿ ನೀವು ನನಗೆ ಪ್ರಾಮಿಸ್ ಮಾಡಿದ್ದೀರಾ ನಾನು ಸತ್ತ ಮೇಲೆ ನೀವು ಇನ್ನೊಂದು ಮದುವೆ ಮಾಡಿಕೊಳ್ಳಲೇಬೇಕು ಇದು ನನ್ನ ಕೊನೆ ಆಸೆ ರೀ ನಾನು ಲಕ್ಷ್ಮಿಗೆ ಮಾತು ಕೊಟ್ಟಿದ್ದೆ ಅರುಣ್ ಪ್ರಾಮಿಸ್ ಇಸ್ ನಾಟ್ ಸಮಥಿಂಗ್ ಲೈಟ್ ಸಮಥಿಂಗ್ ಸಿಲಿ ಇಟ್ಸ್ ಎ ಕಮಿಟ್ಮೆಂಟ್ ಅವಳಿಗೆ ಕೊಟ್ಟ ಮಾತನ್ನು ಉಳಿಸ್ಕೋಬೇಕು ಅಂತ ನಾನು ಮತ್ತೆ ಮದುವೆ ಆಗ್ತೀನಿ ಅಂತಂದೆ ಆದರೆ ಅಲ್ಲಿ ತನಕ ಅಪ್ಪ ಏನೇ ಮಾಡಿದರೂ ಅದಕ್ಕೆ ಬಲವಾದ ಕಾರಣ ಇದೆ ಅಂತ ನಂಬಿಕೊಂಡು ಬಂದ ನನ್ನ ಮಕ್ಕಳು ನನ್ನನ್ನು ವಿರೋಧಿಸಿದರು ಇದು ನನ್ನ ಆಸೆ ಅಲ್ಲ ನಿಮ್ಮ ಅಮ್ಮನ ಆಸೆ ಅಂತ ಹೇಳೋಣ ಅಂದ್ಕೊಂಡೆ ಆದರೆ ಅವ್ರು ನಡ್ಕೊಂಡ ರೀತಿಗೆ ನಾನು ಸುಮ್ಮನಾದೆ ಅವರೆಲ್ಲ ಮನೆ ಬಿಟ್ಟು ಹೋದ್ರು ಅವ್ರು ಹೋದ್ಮೇಲೆ ನನಗೆ ಅನ್ನಿಸ್ತು ಸತ್ತೋದ ಹೆಂಡತಿ ಆಸೆಗಿಂತ ಬದುಕಿರೋ ಮಕ್ಕಳು ಬದುಕು ಮುಖ್ಯ ಅಲ್ವೇ ಅಂತ ಅದಕ್ಕೆ ನಾನು ಮತ್ತೊಂದು ಮದುವೆ ಮಾಡ್ಕೊಳ್ಳಿಲ್ಲ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಅವರೆಲ್ಲ ವಾಪಸ್ ಬರ್ತಾರೆ ಅಂದ್ಕೊಂಡೆ ಅವರು ಬರಲಿಲ್ಲ ನಾನೇ ಅವ್ರ ಹತ್ರ ಹೋಗೋಣ ಅಂದ್ಕೊಂಡೆ ಅದರಷ್ಟರಲ್ಲಿ ನನ್ನ ಮಗಳ ಮನೆಗೆ ಹೋಗಿ ಬಂದ ನನ್ನ ಸ್ನೇಹಿತ ಒಬ್ಬ ಹೇಳ್ದ ನನ್ನ ಮಗಳು ಅವಳ ಮನೆಯಲ್ಲಿ ಅಪ್ಪ ಸತ್ತಿದ್ದಾನೆ ಅಂತ ನನ್ನ ಫೋಟೋಗೆ ಹಾರ ಹಾಕಿದ್ರಂತೆ ನನಗೆ ತುಂಬ ನೋವಾಯ್ತು ಸಿಟ್ಟು ಬಂತು ನಾನು ಹಠಕ್ಕೆ ಹೋಗಲೇ ಇಲ್ಲ ಅಲ್ಲಿಂದ ಇಲ್ಲಿವರೆಗೂ ಈ ಮನೆಯಲ್ಲಿ ಯಾರೂ ಇಲ್ಲ ನಾನೊಬ್ಬನೇ ಕಡೆಗೂ ನನ್ನ ಹೆಂಡತಿ ಹೇಳಿದ್ದೆ ನಿಜವಾಯ್ತು ನನ್ನ ಬದುಕು ಒಂಟಿಯಾಗೋಯ್ತು ಆದರೆ ಈಗ ಯಾಕೋ ನನ್ನ ಆಯುಸ್ಸು ಮುಗಿತಾ ಬಂತು ಅಂತ ಅನಿಸ್ತಿದೆ ಈಗ ನಾನು ಮಕ್ಕಳನ್ನು ನೋಡಬೇಕು
ನಮ್ಮ ಮೊಮ್ಮಕ್ಕಳನ್ನು ಮುದ್ದಾಡಬೇಕು. ಅವರ ನಗುವಿನಿಂದ ಈ ಮನೆ ಪ್ರತಿಧ್ವನಿಸಬೇಕು. ಈ ಮನೆ ಮತ್ತೆ ಅರಮನೆ ಆಗಬೇಕು ಅಂತ ಅನ್ಕೋತೀನಿ. ಹೇಗೋ ಏನೋ ತಾತ, ನೊಂದ್ಕೋಬೇಡಿ. ಬಂಗಾರದ ಮನುಷ್ಯ ಪಿಕ್ಚರಲ್ಲಿ ಅಣ್ಣವ್ರು ಏನಂತ ಹೇಳಿದ್ದಾರೆ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಸ್ಮೈಲ್ ಪ್ಲೀಸ್. ನಾನಿದ್ದೀನಲ್ಲ, ನಗ ನಗ್ತಾ ಇರಿ. ನಗು ಮತ್ತು ನಾನು ಬರ್ನ್ಟ್ ಆಲ್ ಮೈ ಬ್ರಿಡ್ಜಸ್. ಸ್ಮೈಲ್ ತಾತ. ಅರುಣ್, ನನಗೆ ನಿದ್ರೆ ಬರ್ತಾ ಇದೆ, ನಾನು ಮಲ್ಕೋತೀನಿ. ಹೌದಾ, ಬನ್ನಿ ತಾತ. ತಾತ ಗುಡ್ ನೈಟ್. ನಗು ನಗು. ಅರುಣಪ್ಪ, ಅದ್ಯಾವ ತಾಯತ್ ಮಗನಪ್ಪ ನೀನು. ಎಷ್ಟೋ ವರ್ಷ ಆಗಿತ್ತು ನಮ್ಮ ಯಜಮಾನ್ರು ಇಷ್ಟು ಬೇಗ ಮಲಗಿ ಬೆಳಿಗ್ಗೆ ಕುಡಿಯಕ್ ಕೂತ್ಕೊಂಡ್ರೆ ರಾತ್ರಿ ಅದ್ಯಾವ ಮಲಗ್ತಿದ್ರೋ ಏನೋ. ನಿನ್ನಿಂದ ನಮ್ಮ ಯಜಮಾನ್ರು ಆನಂದವಾಗಿದ್ದಾರಪ್ಪ. ಆ ದೇವ್ರು ನಿನ್ ಒಳ್ಳೇದ್ ಮಾಡ್ಲಪ್ಪ. ಬಸಯ್ಯನವ್ರೆ, ನಿಮ್ಗೆ ಗೊತ್ತಾ, ಬುದ್ಧಿ ಬಂದಾಗಿಂದ ನಾನೊಬ್ಬ ಫೋಟೋಗ್ರಾಫರ್. ನನಗೆ ಅಮಿತಾಬ್ ಬಚ್ಚನ್ ಫೋಟೋ ತೆಗಿಬೇಕು, ಕಪಿಲ್ ದೇವ್ ಫೋಟೋ ತೆಗಿಬೇಕು, ವಿಷ್ಣುವರ್ಧನ್ ಅವ್ರ ಫೋಟೋ ತೆಗಿಬೇಕು, ಆ ಥರ ತೆಗಿಬೇಕು, ಈ ಥರ ಫೋಟೋ ತೆಗಿಬೇಕು ಅಂತ ಏನೇನೋ ಆಸೆ. ಆದರೆ ನಾನು ತೆಗೆಯೋ ಒಂದು ಫೋಟೋಗೆ ಇಷ್ಟು ಲೈಫ್ ಇದೆ ಅಂತ ನನಗೆ ಗೊತ್ತಿರಲಿಲ್ಲ.
ನನಗೀಗೇನು ಅನಿಸ್ತಾ ಇದೆ ಗೊತ್ತಾ ಬಸಯ್ಯನವರೇ, ನನ್ನ ಜೀವನದ ಗುರಿ ತಾತನ ಫ್ಯಾಮಿಲಿ ಫೋಟೋ ತೆಗಿಬೇಕು ಅನ್ನೋದು. ತೆಗಿತೀನಿ. ಕಾಲೇಜ್ ಹುಡುಗಿರ್ ಕಣ್ಣು, ಕಾಲ್ ಸೆಂಟರ್ ಹುಡುಗಿರ್ ಕಣ್ಣು, ಸಿನಿಮಾ ಹೀರೋಯಿನ್ ಕಣ್ಣು, ಐಟಿ ತುಂಟಿ ಇರ್ ಕಣ್ಣು, ತರ್ಲೆ ಆಂಟಿ ಇರ್ ಕಣ್ಣು, ಯಾರ ಕಣ್ಣು ನಮ್ಮ ಹೀರೋ ಮೇಲೆ ಬೀಳ್ತಾ ಇರಲ್ಲಪ್ಪ. ತಾತ ನೀನ್ ನೀನ್ ಆಚೆ ಹೋಗ್ದು ಬಿಡ್ಸು. ತಾತ ತಾತ ಲುಕಿಂಗ್ ಹ್ಯಾಂಡ್ಸಮ್. ಅದು ಯಾವಾಗ ಹೇಳ್ತಾ ಇದ್ರು? ನನಗೆ ಹೇಳ್ತಾ ಇದ್ದೀನಿ ತಾತ, ನೀವೀಗ ಇನ್ನೊಂದು ಮದುವೆ ಅವಳು ಹೇಳ್ತೀನಿ. ಒಂದು ಸಲ ಮಾತಾಡಿ ಇನ್ನೂ ಶಿಕ್ಷೆ ಅನುಭವಿಸ್ತಾ ಇದ್ದೀನಿ ತಾತ. ನನಗೆ ಒಳ್ಳೇದಾಗ್ಲಿ ಅಂತ ವಿಶ್ ಮಾಡಿ ಪ್ಲೀಸ್. ಆಲ್ ದ ವೆರಿ ಬೆಸ್ಟ್. ಯಾಕೆ? ಇವತ್ತಿಂದ ಆಪರೇಷನ್ ಗೀತಾ ಶುರು, ಮೈಸೂರು ಮೆಡಿಕಲ್ ಕಾಲೇಜ್. ಏನ್ರಿ ನಿಮ್ ಕತೆ? ಐದಾರು ದಿನದಿಂದ ನಾನು ನಿಮ್ಮನ್ನ ಫಾಲೋ ಮಾಡ್ತಾನೆ ಇದೀನಪ್ಪ. ಒಂದ್ ನಗು ಇಲ್ಲ, ಒಂದ್ ಮಾತಿಲ್ಲ, ನಿಮ್ ಲೈಫ್ ಅಲ್ಲಿ ಕಲ್ಲರೇ ಇಲ್ವಲ್ರಿ. ಅಲ್ಲ ಯಾಕ್ರಿ ಜನಗಳ್ ಕಂಡ್ರೆ ಅಷ್ಟೊಂದು ದ್ವೇಷ ನಿಮ್ಗೆ? ಒಬ್ರೇ ಲೈಫ್ ಅಲ್ಲಿ ಇದ್ರೆ ಏನೋ ಮಜಾ ಮಾಡಕ್ಕಾಗಲ್ಲ ಕಣ್ರಿ. ನಿಮ್ ವಯಸ್ಸಿನ ಹುಡುಗಿರು ನಗ್ನಕ್ಕೆ ಎಷ್ಟು ಮಜವಾಗಿರ್ತಾರೆ ಗೊತ್ತಾ? ಎಕ್ಸ್ಕ್ಯೂಸ್ ಮೀ. ಹಲೋ, ನೀವೆಲ್ಲೇ ಹೋಗ್ರಿ, ನಾನು ನಿಮ್ಮನ್ನ ಫಾಲೋ ಮಾಡ್ತಾನೆ ಇರ್ತೀನಿ. ನಾನು ನಿಮ್ಮನ್ನ ನಿನ್ನನ್ನು ಫಾಲೋ ಮಾಡ್ದೆ, ಇವತ್ತು ಫಾಲೋ ಮಾಡ್ದೆ, ನಾಳೆನು ಫಾಲೋ ಮಾಡ್ತೀನಿ. ನೀವು ಮಾತಾಡೋವರೆಗೂ ನಾನು ನಿಮ್ಮನ್ನ ಫಾಲೋ ಮಾಡ್ತಾನೆ ಇರ್ತೀನಿ. ನೋಡ್ಕೊಂಡು ಹೋಗ್ರಿ, ಬಿದ್ದುಬಿಟ್ಟೀರಾ? Hey, you are lucky man. ನಮ್ಮ ಸ್ಪೀಡ್ಗೆ ನೀವು ಸ್ಪಾಟ್ ಆಗಿರ್ಕೆ ಅನ್ಕೊಂಡಿದ್ದೆ. ಏನು ನೀವು ಕಾರಲ್ಲಿ ಹೋಗೋರಿಗೆ
ರೋಡಲ್ಲಿ ನಡ್ಕೊಂಡು ಹೋಗೋರು ಕಣ್ಣು ಕಾಣಲ್ಲ ಅಪ್ಪ ಅಮ್ಮ ದುಡ್ಡು ಕೊಟ್ಟು ಕಾರ್ ಕೊಡ್ಸ್ಬಿಡ್ತಾರೆ ಅದಕ್ಕೆ ದುರಹಂಕಾರ ಏಯ್ ಅಪ್ಪ ಅಮ್ಮನ ಬಗ್ಗೆ ಮಾತಾಡಬೇಡ ನಿನಗೇನಾದರೂ ಆಗಿದ್ರೆ ಗೋ ಟು ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೋ ಎಷ್ಟಾದರೂ ಆಗಲಿ ಕಾಸು ನಾನು ಕೊಡ್ತೀನಿ ನನಗೆ ನೀನು ದುಡ್ಡು ಕೊಡ್ಬೋದು ಆದ್ರೆ ನನ್ನ ಕ್ಯಾಮ್ ಬಿಸ್ ಹಾಕೋದನ ಇನ್ನೊಂದು ತಗೋ ಅದೆಷ್ಟು ದುಡ್ಡು ಅಂತ ಹೇಳು ಬಿಸ್ ಹಾಕ್ತೀನಿ ನನ್ನ ಕ್ಯಾಮ್ರಾಗೆ ಬೆಲೆ ಕಟ್ತೀಯಾ ನಿನ್ನ ತಾಯಿಗೂ ಬೆಲೆ ಕಟ್ತೀಯಾ ಏಯ್ ಸೀನ್ ಕ್ರಿಯೇಟ್ ಮಾಡ್ತೀಯಾ ಅದೆಷ್ಟು ಅಂತ ಹೇಳು ತಗೊಂಡು ಕಳ್ಸ್ಕೊತಾ ಇರು ಹೋಗ ಪುಟ್ಟ ಹೋಗ ಚಿನ್ನ ಹೋಗ ಲೈ ನನ್ನೇ ಮುಟ್ಯಾ ನಾ ಯಾರಂತ ಗೊತ್ತಾ ಏಯ್ ಗೊತ್ತಾಗತ್ತೆ ನಿನ್ನೇನ ರಾಷ್ಟ್ರಪತಿನ ಇಲ್ಲ ಪಾಠದಲ್ಲಿ ಬರೋ ವಿಶ್ವೇಶ್ವರಯ್ಯನ ಏಯ್ ನೋಡಿ ನನ್ನ ಕ್ಯಾಮೆರಾ ಲೆನ್ಸ್ ಕಳೆದೋಗಿದೆ ತಗೊಂಡು ಹೋಗ್ತೀನಿ ಸರಿ ಸರಿ ಹೋಗಿ ಬೇಗ ಬನ್ನಿ ತಗೊಳ್ಳಿ ಥ್ಯಾಂಕ್ ಯು ಹೇ ಬ್ಲಡ್ ಕಮಿಯ ಕೈ ಕೊಡಿ ನೋವಿದ್ಯಾ ತುಂಬಾ ಇದೆ ಫಸ್ಟ್ ಟೈಮ್ ನನ್ನ ಕ್ಯಾಮ್ರಾಗೆ ಹೀಗಾಗಿದ್ದು ನಾನು ಹೇಳ್ತಿರೋದು ಕೈ ನೋವಿದ್ರೆ ಟ್ಯಾಬ್ಲೆಟ್ಸ್ ಕೊಡ್ತೀನಿ ಅಂತ ನನಗೇನಾದರೂ ಬೇಜಾರಿಲ್ಲ ನನಗೆ ನನ್ನ ಕ್ಯಾಮ್ರಾಗೆ ಒಂದು ಸ್ಕ್ರ್ಯಾಚ್ ಆದರೂ ನನ್ನ ಪ್ರಾಣ ಹೋದಾಗುತ್ತೆ ಈ ಕ್ಯಾಮ್ರಾ ಅಷ್ಟೊಂದು ಸ್ಪೆಷಲ್ಲಾ ಏನು ವಿಶೇಷ ವಿಶೇಷ ಅದು ಮನಸ್ಸಲ್ಲಿರೋರಿಗೆ ಮಾತ್ರ ಹೇಳೋಕ್ಕಾಗೋದು ಎಲ್ರಿಗೂ ಹೇಳೋಕ್ಕಾಗಲ್ಲ ಅದು ನನಗೆ ಬೇಕಾಗಿಲ್ಲ ಆದರೆ ನೀವು ಯಾಕೆ ನನ್ನ ಫಾಲೋ ಮಾಡ್ತಿದ್ದೀರಾ ಅಂತ ಬೇಕು ಹಾಂ ಅವತ್ತು ಸ್ಟುಡಿಯೋಲಿ ಕೋಪ ಮಾಡ್ಕೊಂಡ್ರಲ್ಲ ಸಾರಿ ಕೇಳೋಣ ಅಂತ ನಿಮ್ಮ ಸಾರಿ ನಂಗೆ ಬೇಕಾಗಿಲ್ಲ ಇನ್ಮೇಲೆ ಫಾಲೋ ಮಾಡಬೇಡಿ ನೋಡಿದವರು ತಪ್ಪು ತಿಳ್ಕೊತಾರೆ ರೀ ಡಾಕ್ಟ್ರೇ ಈ ಗಾಯಕ್ಕಿಂತ ಬ್ಯಾಂಡೇಜ್ ದೊಡ್ಡದಾಗಿದೆ ಅಲ್ವಾ ಹಾಯ್ ಮತ್ತ್ಯಾಕ್ ಬಂದ್ರಿ ನಾನು ಅವತ್ತೇ ಹೇಳಿದ್ದೆ ತಾನೆ ಇನ್ಮೇಲೆ ನನ್ನ ಹಿಂದೆ ಬರಬೇಡಿ ಅಂತ ಹೇಳಿದ್ರಿ ಆದರೂ ಸಾರಿ ನಿಮ್ಗೆ ಗೊತ್ತಾ ನನ್ನ ಲೈಫಲ್ಲಿ ನನ್ನ ಕ್ಯಾಮ್ರಾ ಬಗ್ಗೆ ಫಸ್ಟ್ ಟೈಮ್ ಕೇಳಿದ ವ್ಯಕ್ತಿ ನೀವೇ ನಿಮ್ಮನೆಗೂ ಅದಕ್ಕೆ ನಿಮ್ಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ ಅದೇನು ಅಂತ ಫಸ್ಟ್ ಹೇಳಿ ಮುಗಿಸಿ ಇಲ್ಲಿಂದ ಹೊರಡಿ ಕೋಪ ಮಾಡ್ಕೋಬೇಡಿ ಈ ಕ್ಯಾಮ್ರಾ ನಮ್ಮ ಅಪ್ಪ ಅಮ್ಮ ನಂಗೆ ಕೊಟ್ಟಿದ್ದು ಅವ್ರು ಬದುಕಿದಾರಲ್ಲ ನಂಗೆ ಗೊತ್ತಿಲ್ಲ ಆದರೆ ಈ ಕ್ಯಾಮ್ರಾಗೆ ನೋವಾದರೆ ನನಗೆ ನೋವಾದಾಗುತ್ತೆ ಅಂದರೆ ಅಂದರೆ ಫೋಟೋ ಸೇರ್ಕೊಂಡಿದ್ದಾರೆ ಅಂತ ಏನು ನಿಮ್ಮ ಅಪ್ಪ ಅಮ್ಮಂಗ್ ತಲೆನೇ ಇಲ್ಲ ಹೌದು ತಲೆ ಇಲ್ಲ ಒಳ್ಳೆ ಹೃದಯ ಅಷ್ಟೇ ಇತ್ತು ಯು ಆ ವೆರಿ ಇಂಟ್ರೆಸ್ಟಿಂಗ್ ಸರಿ ನಿಮ್ಗೊಂದು ಮಾತು ಕೇಳ ನಾನು ನಿಮ್ಗೆ ಬೇಜಾರಿಲ್ಲ ಅಂದ್ರೆ ನಿಮ್ಗೆ ಯಾರು ಫ್ರೆಂಡ್ಸ್ ಇಲ್ವಾ ನನಗೂ ಯಾರು ಫ್ರೆಂಡ್ಸ್ ಇಲ್ಲ ರೀ ನಾನು ಒಂಥರ ನಿಮ್ಮ ಥರನೇ ನನಗೆ ಇಬ್ಬರೇ ಫ್ರೆಂಡ್ಸು ಒಬ್ಬರು ಓಲ್ಡ್ ಮ್ಯಾನ್ ವಯಸ್ಸಾಗಿದೆ ಇವತ್ತು ನಾಳೆನೋ ಟಿಕೆಟು ಫಿಕ್ಸು ಇನ್ನೊಬ್ರು ಇನ್ನೊಬ್ರು ಯಾರು ಅಂತ ಕೇಳಲ್ವಾ ಕೇಳಿ ಯಾರು ನೀವೇ ನಾನಾ ಏ ಹಲೋ ನಿಮ್ಮ ಹೆಸರೇನು ನಾಳೆ ಕಾಲೇಜ್ ಹತ್ರ ಬಂದು ಹೇಳ್ತೀನಿ ನಾಳೆ ಭಾನುವಾರ ಕಾಲೇಜ್ ರಜಾ ನಮ್ಗೆ ರಜಾ ಇಲ್ಲ ಹುಡುಗ ತುಂಬಾ ಒಳ್ಳೆಯವನು ನೀನು ಅವನ ಮದುವೆ ಆದ್ಮೇಲೆ ನಿನಗೇನು ಕೊರತೆ ಇರಲ್ಲ ಗೀತಾ ನಾನು ನಿಮ್ಮಪ್ಪ ತುಂಬಾ ಯೋಚನೆ ಮಾಡಿ ನಿರ್ಧಾರಕ್ಕೆ ಬಂದಿದ್ದೀವಿ ಎಕ್ಸ್ಕ್ಯೂಸ್ ಮೀ ಯಾರು ಬೇಕಾಗಿತ್ತು ನಾನು ಕಮಿಷನರ್ ಸಾಹೇಬ್ರು ಪಿ ಎ ಈ ಬ್ಯಾಗ್ ಕೊಡ್ಬೇಕಿತ್ತು ಅವ್ರಿಗೆ ಆಯ್ತು ಹೋಗ ಅಪ್ಪ ಅಮ್ಮ ಇಷ್ಟು ಬೇಗ ಮದುವೆ ಮಾಡಿ ನಮ್ಮ ಜವಾಬ್ದಾರಿಯಿಂದ ಜಾರ್ಕೊಳ್ತಿದ್ದಾರೆ ಅಂತ ಅನ್ಕೋಬೇಡ ನನ್ನ ಮಕ್ಕಳು ಸುಖವಾಗಿರ್ಬೇಕು ಅನ್ನೋದೇ ನಮಸ್ಕಾರ ಮೇಡಮ್ ನಮಸ್ಕಾರ ನಮಸ್ಕಾರ ಸರ್ ನನ್ನ ಹೆಸರು ಅರುಣ್ ಅಂತ ಯಾರೇ ನೀವು ಸರ್ ನಾನು ಫೋಟೋಗ್ರಾಫರ್ ಸರ್
40 ರೂಪಾಯಿ ಕೊಟ್ರೆ ಒಂದು ಫೋಟೋ ತೆಗಿತೀನಿ, ನಿಮ್ಮ ಅಡ್ರೆಸ್ ಕೊಟ್ರೆ ನಾನು ಕಳಿಸ್ಕೊಡ್ತೀನಿ ಸರ್. ಅಲ್ರಿ, ಅರಮನೆ ಮುಂದೆ ಜುಗಾಡನ ಮುಂದೆ ಮಾಡೋ ಕೆಲಸನ ಇಲ್ಲೂ ಶುರು ಮಾಡ್ಕೊಂಡ್ಬಿಟ್ರೆ ಬೇಡ ಅನ್ಬೇಡಿ ಸರ್. ನಾನೊಬ್ಬ ಬಡ ವಿದ್ಯಾರ್ಥಿ, ಭಾನುವಾರದ ಫೋಟೋ ತೆಗಿತೀನಿ, ಮಿಕ್ಕಿ ದಿನ ಕಾಲೇಜ್ಗೆ ಹೋಗ್ತೀನಿ ಸರ್. ಬರೋ ಸಂಪಾದನೆಯಲ್ಲಿ ಪುಸ್ತಕ ತಗೊಂಡು ಫೀಸ್ ಕಟ್ಕೊಂಡು ಕಷ್ಟಪಟ್ಟು ಓದ್ತಿದ್ದೀನಿ ಸರ್. ಬಿ ಎ ಪಾಪರಿ ತೆಗಿಲಿ ಬಿಡಿ. ತೆಗೀರಿ. ಥ್ಯಾಂಕ್ ಯು, ಥ್ಯಾಂಕ್ ಯು ಮೇಡಮ್. ಓಕೆ ಸರ್, ಸ್ಮೈಲ್ ಸರ್. ಮೇಡಮ್ ನೀವು ಸೆಂಟ್ರಲ್ ಇದ್ದೀರಲ್ಲ, ನೀವು ಸ್ಮೈಲ್ ನಗೆ. ಎಸ್ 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 ತಗೊಳ್ಳಿ. ಥ್ಯಾಂಕ್ ಯು ಸರ್. ಯಾವ್ದಾದ್ರು ಫಂಕ್ಷನಲ್ಲಿ ಫೋಟೋ ಹಿಡಿಬೇಕು ಅಂದರೆ ಹೇಳಿ ಸರ್, ನಾನು ಬಂದು ಹಿಡ್ದು ಕೊಡ್ತೀನಿ. ಇದು ನನ್ನ ವಿಸಿಟಿಂಗ್ ಕಾರ್ಡ್. ಕೊಡಿ, ನೀನು ಇಟ್ಕೊ ಸರ್. ಚೇಂಜ್ ಇಟ್ಕೊಳ್ಳಿ, ಪರವಾಗಿಲ್ಲ. ಫೋಟೋಗಷ್ಟೇ ನಾನು ದುಡ್ಡು ತೊಗೊಳ್ಳೋದು ಸರ್, ಪ್ಲೀಸ್. ಓಕೆ, ಥ್ಯಾಂಕ್ ಯು. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು ವೆರಿ ಮಚ್. ನಿನಗೊಂದು ನ್ಯೂಸ್ ಹೇಳ್ಬೇಕು ತಾತ. ಕೂತ್ಕೊಂಡು ಮಾತಾಡೋಣ. ಯಾ ಕಮಾನ್, ಏನು ವಿಷಯ? ವಾಟ್ಸ್ ದ ಗುಡ್ ನ್ಯೂಸ್ ತಾತ? ಈ ಕಡೆ ನಿಮ್ಮ ಅಳಿಯ, ಈ ಕಡೆ ನಿಮ್ಮ ಮಗಳು, ಮಧ್ಯದಲ್ಲಿ ನಿಮ್ಮ ಮೊಮ್ಮಗಳನ್ನ ಕೂರಿಸಿ ಫೋಟೋ ತೆಗೆದ್ಬಿಟ್ಟೆ. ಇಸ್ ಇಟ್? ಎಲ್ಲಿ ತೋರಿಸು ತಾತ? ಪ್ರಿಂಟ್ ಹಾಕ್ಸ್ಬೇಕು ತಾನೆ. ಓ ಹೌದಲ್ಲ ತಾತ, ನಿಮ್ಮ ಅದೃಷ್ಟ ತುಂಬ ಚೆನ್ನಾಗಿದೆ. ನಿಮ್ಮ ಸಂಸಾರ ಜೋಡಣೆ ಕಾರ್ಯಕ್ರಮ ಸೂಪರ್ ಹಿಟ್ ಆಗೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ, ಕಾಣ್ತಾ ಇದೆ ನನಗೆ. ಒಂದು ನಿಮಿಷ. ಹಲೋ ಅರುಣ್, ನಾನು ಗೀತಾ. ಗೀತಾ ಹಲೋ. ಇಲ್ಲಿ ಏನಷ್ಟೊಂದು ಡಿಸ್ಟರ್ಬೆನ್ಸ್? ಇಲ್ಲಾಗಿದೆ, ನಾನು ಇಲ್ಲಿ ಸ್ಟುಡಿಯೋ ಅಲ್ಲಿ ಇದ್ದೀನಿ ಸರ್. ಒಂದು 5 ನಿಮಿಷ ಬಿಟ್ಟು ಫೋಟೋ ಕೊಡ್ತೀನಿ ಸರ್. ಅಲ್ಲ, ಅದು ನೀವ್ ಅಪ್ಪ ಅಮ್ಮನ ಮುಂದೆ ಎಲ್ಲಿ ಮಿಸ್ಬಿಹೇವ್ ಮಾಡ್ತಿರೋ ಅಂತ ನಂಗೆ ತುಂಬಾ ಟೆನ್ಷನ್ ಆಗಿತ್ತು. ನಮ್ಗೆ ಎಜುಕೇಶನ್ ಕಮ್ಮಿ ಇರ್ಬೋದು, ಆದ್ರೆ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ನಾವು ತುಂಬಾ. ಅರುಣ್, ನಂಗೆ ಆ ಫೋಟೋ ಸಿಗತ್ತಾ? ಅದು ಅದು ಸರ್, ಸ್ವಲ್ಪ ನಿಮ್ ಮೊಬೈಲ್ ಹೊಡ್ಕೋತಾ ಇದ್ದೆ. ಸ್ಟುಡಿಯೋ ಒಂದು ಹಾಕಿ ಹೋಗಿ ಮಾತಾಡಿ ಸರ್ ನೀವು. ಇಲ್ಲ ಇಲ್ಲ, ನಾನು ಇನ್ನು ಅರ್ಧ ಗಂಟೆಯಲ್ಲಿ ಹಾಸ್ಟೆಲ್ ಹತ್ರ ಬಂದು ಫೋಟೋ ಕೊಟ್ಬಿಡ್ತೀನಿ. ನೀತಾ ಹೇಳಮ್ಮ. ನೀತಾ ಇಲ್ಲ ಇಲ್ಲ, ಯಾರು ಜೋರಾಗಿ ಮಾತಾಡ್ತಿದ್ದಾರೆ. ಕಾಲೇಜಿಂದ ಮಾತಾಡ್ತಿದ್ದೀನಿ. ಭಾನುವಾರ ಕಾಲೇಜಿಗೆ ರಜಾ, ಮನೆಯಿಂದ ಮಾತಾಡ್ತಿದ್ದೀನಿ. ನೆಟ್ವರ್ಕ್ ಹಲೋ ಮೈಸೂರಿಗೆ ಬಂದಿದ್ದಾರೆ. ಹೌದಾ? ನೋಡು, ನಾನು ಇಲ್ಲೇ ಇದ್ದೀನಿ, ಅವರು ಇಲ್ಲೇ ಇದ್ದಾರೆ. ಇಷ್ಟು ಹತ್ರ ಇದ್ರು ಎಷ್ಟು ದೂರ? ಬೇಜಾರು ಮಾಡ್ಕೋಬೇಡಿ ತಾತ. ಹಾ ತಾತ, ಇವತ್ತು ಅಕ್ಕನ ಬರ್ಡೇ, ಅದಕ್ಕೆ ಅಲ್ಲಿಗೆ ಬಂದಿದ್ದಾರೆ. ಹೌದಾ? ಇವತ್ತ? ಇವಾಗ ತಾನೇ ಮೈಸೂರಿಂದ ಹೊರಡ್ತಾ ಇದೀವಿ ಅಂತ ಫೋನ್ ಮಾಡಿದ್ರು, ಅದಕ್ಕೆ ಅವ್ರು ಬರೋ ಅಷ್ಟ್ರಲ್ಲಿ ಮಾತಾಡೋಣ ಅಂತ ಫೋನ್ ಮಾಡಿದೆ. ನಾನು ಈಗಲೇ ಹೋಗಿ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸ್ತೀನಮ್ಮ. ಸರಿ ತಾತ, ಬಾಯ್ ಬಾಯ್. ಎಸ್ ಅಮ್ಮ, ಎಸ್. ಇವತ್ತು ಗೀತನ್ ಬರ್ಡೇ. ನಿಮ್ಗೆ ಹೇಗೆ ಗೊತ್ತಾಯ್ತು? ಹೇಗೋ ಗೊತ್ತಾಯ್ತು. ಹೌದು, ಈ ಶ್ರೀಮಂತರು ಅವ್ರ ಬರ್ಡೇ ದಿನ ಅನಾಥಾಶ್ರಮಕ್ಕೆ ಹೋಗಿ ಊಟ ಹಾಕ್ತಾರಂತೆ, ನಿಜನಾ? ಹೌದು. ಹಾಗಾದ್ರೆ ಇವತ್ತು ನಿಮ್ಮ ಬರ್ಡೇ, ನಾನು ಅನಾಥ, ನನಗೆ ಯಾಕೆ ನೀವು ಊಟ ಹಾಕ್ಬಾರ್ದು? ಓಕೆ ಹೋಗೋಣ.
ಇದೇನು ಸದ್ದುಗದ್ದಲಲ್ಲಿ ಬಂದು ಕೂತ್ಕೊಂಡ್ಬಿಟ್ಟಿದ್ಯಾ? ಯಾವ ಬಂದೆ? ನನ್ ಒಳಗೆ ಕೆಲಸ ಇದೆಯಪ್ಪ, ಹೇಳಪ್ಪ. ಬಸೆ ತಾತ ಇಲ್ಲ. ಈಗ ತಾತ ಎಲ್ಲಪ್ಪ ಮನೇಲಿ ಇರ್ತಾರೆ, ತ್ವಾಟ ಕ್ಲಬ್ ಫ್ರೆಂಡ್ಸ್ ಅಂತ ಹೋಗ್ತಿರ್ತಾರೆ. ಈಗ ಯಾರೋ ಅವ್ರ ಸ್ನೇಹಿತರು ಬಂದಿದ್ರು, ಅವ್ರ ಜೊತೆ ಅಚ್ಚ ಹೋಗಿ. ಬಸೆ ಒಂದ್ ಪೆಗ್ಗು. ಅಯ್ಯೋ, ಅವ್ರ ಗಾಳಿಂದ ನಿಮ್ಗೂ ಬಿಸ್ಬಿಡ್ತಾ? ಆಗ್ಲ ತಲ್ ಕುಡಿಯೋದು. ಪ್ಲೀಸ್ ಪ್ಲೀಸ್ ಪ್ಲೀಸ್. ಹ್ಞೂ ಆಯ್ತು, ಅತ್ತಿನ ತಡೀರಿ. ಅವ್ರಿಗೆ ಕುಡಿಯೋದು ಬಿಡಿಸಿದ್ರು, ಇವ್ರು ಶುರು ಮಾಡ್ರು. ಸಿಪ್ಪಾಯಿ ಸಿಪ್ಪ ದೊಡ್ಡ ಬಾಟ್ಲಲ್ಲಿ ಇರೋದು. ಹಾ, ಗೊತ್ತಾಯ್ತು ಕಣ್ ಹೇಳಿ. ಬಸೆ, ನಿನ್ಗೊಂದು ವಿಷಯ ಗೊತ್ತಾ? ನಾನೊಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ. ಯಾವಾಗ್ಲೂ ಅವಳ ಜೊತೆ ಇರ್ಬೇಕು ಅನ್ಸುತ್ತೆ. ಕಣ್ಣು ಮುಚ್ಚಿದ್ರೆ ಅವಳೇ ಬರ್ತಾಳೆ ಬಸಯ್ಯ. ಈ ವಯಸ್ಸಲ್ಲಿ ಅದಾಗಬೇಕು. ಹುಡುಗಿ ಒಪ್ಕೊಂಡವಳ? ನಾನಿನ್ನು ನನ್ನ ಪ್ರೀತಿನ ಆ ಹುಡುಗಿಗೆ ಹೇಳೇ ಇಲ್ಲ. ತಡ ಮಾಡಬೇಡಿ, ಪಕ್ಷಿ ಹಾರೋಯ್ತದೆ. ಪಟ್ಟ ಅಂತ ಹೋಗಿ ಮುಂದೆ ನಿಂತ್ಕೊಂಡ್ಬಿಟ್ಟು ನಾನೇನು ಪ್ರೀತಿ ಸುಣಿತಿ ಹೇಳ್ಬಿಡಿ. ಹೇಳೋಕ್ ಸಿಕ್ತಿಲ್ಲ ಅಂದ್ರೆ ಒಂದ್ ಚಿಟಿಯ ಬರ್ದ್ ಕೈಗಿಟ್ಬಿಟ್ಟು ಓಡೋಗ್ಬಿಡಿ. ಭಯ ಆಗುತ್ ಬಸಯ್ಯ. ಆ ಹುಡುಗಿ ಏನಾದ್ರೂ ಇಷ್ಟ ಇಲ್ಲ ಅಂದ್ಬಿಟ್ರೆ ನನ್ನ ಎದೆ ಒಡೆದೋಗುತ್ತೆ. ನಿನ್ನಂತ ಒಳ್ಳೆ ಹುಡುಗನ್ ಪಡೆಯಬೇಕು ಅಂದ್ರೆ ಆ ಹುಡುಗಿ ಅದೃಷ್ಟ ಮಾಡಿರ್ಬೇಕು. ಅರುಣಪ್ಪ, ನಿನ್ ಜೊತೆ 5 ನಿಮಿಷ ಮಾತಾಡೋದ್ರೆ ಸಾಕು, ಅರಮನೆ ಮಾರಾಣಿನೂ ನಿನ್ ತೋಳ್ ಹಿಡ್ಕೊಂಡು ದೇವಸ್ಥಾನ ತಕ್ಕ ನಡ್ಕೊಂಡ್ ಬಂದು 3 ಗಂಟೆ ಹಾಕ್ಸ್ಕೊಂಡ್ಬಿಡ್ತಾಳೆ. ಬಸಯ್ಯ, ನಿಂಗ್ ನನ್ನ ಟೆನ್ಷನ್ ಅರ್ಥ ಆಗ್ತಿಲ್ಲ. ನಾನು ಪ್ರೀತಿಸ್ತಾರ ಹುಡುಗಿ ಯಾರು ನಿಂಗ್ ಗೊತ್ತಾ? ತಾತನ ಮೊಮ್ಮಗಳು ಗೀತಾ. ಬಸಯ್ಯ ಒಬ್ನೇ ಇರ್ತಾನೆ, ನನಗೂ ಕಂಪ್ನಿ ಸಿಕ್ತಾಗಿರುತ್ತೆ ಅಂತ ಬಂದೆ. ಹಾಗೆ ಒಂದ್ ಪೆಗ್ ಸಿಗುತ್ತಲ್ಲ, ಬನ್ನಿ ತಾತ, ಒಂದ್ ಪೆಗ್ ಹಾಕೋಣ. ಸಾರಿ, ನೀನಿಗ್ ಕುಡಿಯಲ್ಲ ಅಲ್ಲ. ಬಸ, ಕಾರ್ ಹೊರಗೆ ತೆಗಿ. ಆಯ್ತು ಯಜಮಾನ್ರೆ. ಯಾಕೆ ತಾತ ಸೀರಿಯಸ್ ಆಗಿದ್ದೀರಾ? ಫಾಲೋ ಮೀ. ತಾತ, only few steps. Please come, sir. Please be seated. Sir, we have the best brands in our showroom. Good. Bring the best clothes. It's for your size, sir. Not me, him. Oh, just a minute. Yeah. Tata, nan yak karkam andre illi. Quiet. Sir, how about this? Nice. Right on. Go with Tata. Ivella. Take him to the trial room. You take him. Anything else, sir? ಈ ಸೈಜಿನ ಒಂದು 20 ಪ್ಯಾರ್ಸ್ ಕೊಡಿ. ಶೋ. ದಟ್ಸ್ ಮೋರ್ ಲೈಕ್. ನೌ ಯು ಲುಕ್ ಸ್ಮಾರ್ಟ್. ಇನ್ಮೇಲೆ ಇದೇ ಥರ ಡ್ರೆಸ್ ಮಾಡಬೇಕು. ಹೊಸ ಹೊಸ ಬಂದೇ ಯಜಮಾನ್ರೆ.
ಅರುಣ್ ರೂಮಿಗೆ ಹೋಗಿ ಟ್ರಯಲ್ ನೋಡಿ. ಓಕೆ ಸರ್. ಫಿಟ್ಟಿಂಗ್ ಸರಿ ಇಲ್ಲ ಅಂದ್ರೆ ಎಕ್ಸ್ಚೇಂಜ್ ಮಾಡು. ಎಕ್ಸ್ಚೇಂಜ್ ಮಾಡ್ರೆ ಹೆಲ್ಪ್ ಮಾಡು. ಹಾ ಕೊಡಿ ಕೊಡಿ. ಹಾ ಅಯ್ಯೋ ಯಾಕೆ ಹಂಗೆ ಹೇಳ್ಕೊಂಡು ಹೋಗ್ತಾ ಇದೀಯಾ? ಅಯ್ಯೋ ಬಿಡು ಇಲ್ಲಾಕೋ. ಓ ಯಾಕರಣಪ್ಪ ಏನಾಯ್ತು? ಬಸೆ ತುಂಬಾ ಟೆನ್ಷನ್ ಆಗ್ತಾ ಇದೆ. ಯಾಕಪ್ಪ ಅಂತ ಟೆನ್ಷನ್? ತಾತ ಬೆಳಗ್ಗಿಂದ ನನ್ನ ಜೊತೆ ಮಾತಾಡಲಿಲ್ಲ, ಫುಲ್ಲು ಸೀರಿಯಸ್. ಯಾಕೆ ಅಂತ ನೋಡ್ತೀನಿ, ಕರ್ಕೊಂಡೋಗಿ ಬಟ್ಟೆ ಕೊಡ್ಸ್ಬಿಡೋದ ನನಗೆ. ಅವ್ರಿಗೆ ನಿಮ್ಮನ್ನ ಕಂಡ್ರೆ ಬಹು ಪ್ರೀತಿ, ಅದಕ್ಕೆ. ಬಸಯ್ಯ ಅದೇ ನನ್ನ ಟೆನ್ಷನ್. ಪ್ರೀತಿ ತೋರಿಸಿದ್ರು ಯಾಕೆ ಟೆನ್ಷನ್? ಬಸಯ್ಯ ಅನ್ನ ಹಾಕ್ತವ್ರ ಮನೆಗೆ ಕನ್ನ ಹಾಕ್ದಂಗೆ ಅವ್ರ ಮೊಮ್ಮಗಳನ್ನೇ ಲವ್ ಮಾಡ್ತಿದ್ದೀನಲ್ಲ, ಅದು ಮೋಸ ಅಲ್ವಾ? ಮೋಸ ಆಗಲ್ಲ. ನಿನ್ನ ಪ್ರೀತಿನ ನೀನ್ ಪ್ರೀತಿ ಮಾಡ್ತಾರೆ ಹುಡುಗಿ ಹತ್ರ ಹೇಳ್ಕೊಳ್ತಾ ಇಲ್ವಲ್ಲ, ಅದು ನಿನಗೆ ನೀನ್ ಮಾಡ್ಕೊಳ್ತಾರೆ ಮೋಸ. ನೀನ್ ಯಾವಾಗ್ಲೂ ಕೇಳ್ತಾ ಇದ್ದಲ್ಲ ಬಸಯ್ಯ ನಿನ್ಗೆ ಹೆಂಡತಿ ಇಲ್ವಾ ಮಕ್ಕಳಿಲ್ವಾ ಅಂತ. ಇವತ್ತು ಹೇಳ್ತೀನಿ ಕೇಳು. ನಾನು ನಿಮ್ಮಂಗಿದ್ದಾಗ ಒಂದು ಹುಡುಗಿನ ಪ್ರೀತಿ ಮಾಡಿದ್ದೆ. ಆ ಹುಡುಗಿ ಹತ್ರ ನನ್ನ ಪ್ರೀತಿನ ಹೇಳ್ಕೊಳಕಾಗ್ಲೇ ಇಲ್ಲ. ಆ ಹುಡುಗಿ ಇನ್ಯಾರನ್ನೋ ಮದುವೆ ಮಾಡ್ಕೊಂಡು ಹೊರಟೋದ್ಲು. ನನಗೂ ಇನ್ಯಾರನ್ನೂ ಮದುವೆ ಮಾಡ್ಕೋಬೇಕು ಅಂತ ಅನಿಸ್ಲಿಲ್ಲ. ವಯಸ್ಸಾದ್ರೂ ಹುಡುಗ ಅನ್ಕಳ್ಳಿ ಅಂತ ತಲೆ ಕರಿ ಬಣ್ಣ ಬಳ್ಕೊಂಡು ಹಂಗು ಹಂಗು ಜೀವನ ನಡೆಸ್ತಾ ಇದ್ದೀನಿ. ನೀವು ನನಗೆ ತಪ್ಪು ಮಾಡಬೇಡಿ, ಇವತ್ತೇ ಹೋಗಿ ನಿಮ್ಮ ಪ್ರೀತಿನ ಹುಡುಗಿ ಹತ್ರ ಹೇಳ್ಬಿಡಿ, ಮುಂದೇನಾಗುತ್ತೋ ನೋಡೋಣ. ಭಗವಂತ ಇದ್ದಾನೆ. ಅಲ್ಲ ನಿಜವಾಗ್ಲೂ ನಾನು ತಾತಂಗೆ ದ್ರೋಹ ಮಾಡ್ದಂಗಲ್ಲ. ನನಗೆ ತಿಳಿದ ಮಟ್ಟಿಗೆ ಯಜಮಾನರು ತುಂಬ ಖುಷಿ ಪಡ್ತಾರೆ. ನಾಳೆ ಮಾಡೋ ಕೆಲಸ ಇವತ್ತೇ ಮಾಡು ಅಂತ ಹೇಳಿಲ್ವಾ? ನೀವು ಹೋಗಿ ಹೇಳಿ. ಹೇಳ್ಬಿಡ್ಲಾ? ಕಣಿ ಕೇಳಿ, ಒಳ್ಳೆ ರಾಜ್ಕುಮಾರ್ ಅಂತಾರ ಕಾಣ್ತಾ ಇದ್ದೀರಾ, ಹೋಗಿ ಹೇಳಿ. ತಪ್ಪಾಗಲ್ಲ ಅಲ್ಲ ಬಸಣ್ಣ. ಅಯ್ಯ ಪ್ರೀತಿ ಸಹ ತಪ್ಪಲ್ಲ ಅಂತ ರಾಜರೋಷವಾಗಿ ಪಿಕ್ಚರ್ ತೆಗೆದ್ಬಿಟ್ಟವ್ರೆ. ನೀವೇನು ಒಂದು ಫೋನ್ ಬಿಡಿ. ಮಾಡ್ಲ ಬಿಜಿ ಶುಭ ಶಕುನ ಇನ್ನೊಂದ್ಕಿಂತ ಮಾಡಿ ಒಳ್ಳೇದಾಯ್ತದೆ. ರಿಂಗ್ ಆಗ್ತಾ ಇದೆ. ಮಾತಾಡಿ ಮಾತಾಡಿ. ಹಲೋ. ಹೇ ಅರುಣ್, ನಾನು ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು, ಸಿಗ್ತೀಯಾ? ವಾಟ್ ಅ ಕೋಇನ್ಸಿಡೆನ್ಸ್, ನಾನು ನಿನ್ನ ಹತ್ರ ಏನೋ ಮಾತಾಡ್ಬೇಕು, ಸಿಗ್ತೀಯಾ ಅಂತ ಕೇಳೋಕೆ ನಿನ್ ಫೋನ್ ಟ್ರೈ ಮಾಡ್ತಾ ಇದ್ದೆ, ಬಿಜಿ ಇತ್ತು. ಸರಿ ಸಿಗೋಣ. ಎಲ್ಲಿ? ಕಾಫಿ ಡೇ. ಓಕೆ. ಗೀತಾ, ಏನೋ ಹೇಳಬೇಕು ಅಂದಲ್ಲ. ಅದು ಅದು ಅರುಣ್, ನಿಂಗೆ ಗೊತ್ತಾ, ನಿನ್ನನ್ನು ಬಿಟ್ಟರೆ ನನಗೆ ಫ್ರೆಂಡ್ಸ್ ಬೇರೆ ಯಾರೂ ಇಲ್ಲ. ಯಾರಿಗಾದರೂ ಹೇಳ್ಕೋಬೇಕು ಅನಿಸುತ್ತೆ. ಮಮ್ಮಿ ಡ್ಯಾಡಿಗೆ ಹೇಳೋಣ ಅಂದರೆ ಅವ್ರು ತುಂಬ ಸ್ಟ್ರಿಕ್ಟು, ಈ ಥರ ಬಟ್ಟೆ ಹಾಕ್ಕೊಳ್ಳೋದು ಅವ್ರಿಗಿಷ್ಟ ಇಲ್ಲ, ನೊಂದ್ಕೋತಾರೆ. ತಂಗಿಗೆ ಹೇಳೋಣ ಅಂದರೆ ಅವಳು ತುಂಬ ಚಿಕ್ಕವಳು, ನನ್ನವರು ಅಂತ ಬೇರೆ ಯಾರೂ ಇಲ್ಲ. ನಾನಿದ್ದೀನಲ್ಲ ಅದಕ್ಕೆ ನಿಮಗೆ ಹೇಳಬೇಕು ಅನಿಸಿತ್ತು. ಯು ಆರ್ ವೆರಿ ಸ್ಪೆಷಲ್ ಟು ಮೀ ಅರುಣ್, ನಂಗೊಂದು ಹೆಲ್ಪ್ ಮಾಡ್ತೀರಾ? ಏನಪ್ಪ ಇವ್ರ ಫ್ಯಾಮಿಲಿಯವರೆಲ್ಲ ಹೆಲ್ಪ್ ಕೇಳ್ತಾರಲ್ಲ, ಹೇಳಿ. ಪ್ರಾಮಿಸ್? ಪ್ರಾಮಿಸಾ? ಏನಪ್ಪ ಫ್ಯಾಮಿಲಿಯವರೆಲ್ಲ ಪ್ರಾಮಿಸ್ ಕೇಳ್ತಾರೆ. ಹೇಗ್ ಸ್ಟಾರ್ಟ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಪರವಾಗಿಲ್ಲ ರೀ, ಈಗಿನ ಕಾಲದಲ್ಲೂ ಹುಡುಗರ ಮುಂದೆ ಮಾತಾಡೋದಕ್ಕೆ ಹುಡುಗಿರು ಹೆದರ್ಕೋತಾರೆ. ಅರುಣ್, ಹುಡುಗಿರು ಎಲ್ಲ ಕಾಲದಲ್ಲೂ ಒಂದೇ. ನಾನು ನನ್ನ ತಂದೆ ತಾಯಿನ ತುಂಬ ಪ್ರೀತಿಸ್ತೀನಿ. ಆದ್ರೆ ಇವತ್ತು ಅವ್ರ ಮನಸ್ಸಿಗೆ ನೋವು ಮಾಡೋ ಸಂದರ್ಭ ಬಂದಿದೆ. ನೋವು ಅಂದ್ರೆ ಲವ್ ಅಂದ್ರೆ ಗೀತಮ್ ಅವರು ಲವ್ ಅಲ್ಲಿ ಬಿದ್ದಿರೋ ಹಾಗಿದೆ.
ನೀವು ಹೇಳಿದ ಕರೆಕ್ಟ್ ಹುಡುಗಿರು ಎಲ್ಲ ಕಾಲಕ್ಕೂ ಎಷ್ಟೇ ಮಾಡ್ರನ್ ಆದರೂ ನಾಚಿಕೆ ಅವ್ರು ಬಿಟ್ಟು ಹೋಗಲ್ಲ ಹೌದು ಆ ಹುಡುಗನ ನೀವು ತುಂಬಾ ಪ್ರೀತಿಸ್ತೀರಾ ಒಂದು ಕ್ಷಣ ಕೂಡ ಬಿಟ್ಟಿರೋಕಾಗದೇ ಇರೋ ಅಷ್ಟು ಅವನು ಅದನ್ನ ಅವನೇ ಹೇಳಬೇಕು ಹೌದು ಆ ಹುಡುಗ ಎಲ್ಲಿದ್ದಾನೆ ಇಲ್ಲೇ ಮೈಸೂರು ಅವರ ಅಪ್ಪ ಅಮ್ಮ ಅವನಿಗೆ ಯಾರು ಇಲ್ಲ ಅವನು ನೋಡಕ್ಕೆ ಹೇಗಿದ್ದಾನೆ ಗುಡ್ ಲುಕಿಂಗ್ ಹ್ಯಾಂಡ್ಸಮ್ ಒಳ್ಳೆಯವನ ಹಾಗಂತ ನಂಬಿದ್ದೀನಿ ಆದರೆ ವೆರಿ ಕೇರಿಂಗ್ ಹೌದು ಫ್ರೆಂಡ್ಸೇ ಇಲ್ಲ ಅಂತ ಹೇಳಿದ್ರಿ ಅವನು ಬರೀ ಫ್ರೆಂಡ್ ಅಲ್ಲ ನನ್ನ ಸೋಲ್ ಮೇಟ್ ಹೆಂಗ್ ಸಿಕ್ಕದ ಗಾಡ್ ಗಿಫ್ಟ್ ಎಲ್ಲಿ ಸಿಕ್ಕದ್ನ ಫಸ್ಟ್ ಟೈಮ್ ಮೀಟ್ ಆಗಿತ್ತು ಚಾಮುಂಡಿ ಬೆಟ್ಟದಲ್ಲಿ ಹೌದು ಏನ್ ಕೆಲಸ ಮಾಡ್ತಾನೆ ಡಾಕ್ಟರ್ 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 ನನ್ನಿಂದ ಸೀನಿಯರ್ MBBS ಮುಗಿಸಿ ಪೋಸ್ಟ್ ಗ್ರಾಜುಯೇಷನ್ ಮಾಡ್ತಾ ಇದ್ದಾನೆ ಅವನ ಹೆಸರು ವಿಶಾಲ್ ಡಾಕ್ಟರ್ ವಿಶಾಲ್ ಅಂಥ ಲೈಫ್ ಪಾರ್ಟ್ನರ್ ಪಡೆಯೋಕೆ ನಾನು ತುಂಬ ಅದೃಷ್ಟ ಮಾಡಿರಬೇಕು ಆದರೆ ಏನು ಮಾಡಲಿ ಯಾವುದೇ ಕಾರಣಕ್ಕೂ ಮಮ್ಮಿ ಡ್ಯಾಡಿ ಈ ಮದುವೆಗೆ ಒಪ್ಪಲ್ಲ ವಿಶಾಲ್ ಬಿಟ್ಟು ನನ್ನಿಂದ ಬದುಕೋಕೆ ಆಗಲ್ಲ ಅವರು ಹೇಗಾದರೂ ಮಾಡಿ ಈ ಮದುವೆನ ನಡೆಸ್ಕೊಡ್ತೀರಾ ನನಗೋಸ್ಕರ ನನಗೋಸ್ಕರ ಅವರು ಏ ಓ ಸಾರಿ ಕ್ಲೀನಾ ಅರು ಆತರ ಎಲ್ಲ ತಲೆ ಮೇಲೆ ಕೈ ಇಟ್ಕೊಂಡು ಕುತ್ಕೋಬಾರ್ದು ಒಳ್ಳೇದಲ್ಲ ಅಬ್ಬಾ ಯು ಕ್ರೈಂಗ್ ಅಳ್ಬಾರ್ದು ಬನ್ನಿ ಹಾಸ್ಟೆಲ್ ಡ್ರಾಪ್ ಮಾಡ್ತೀನಿ
ತಾತನ್ ಕರೆದ್ರೆ ತಾತನ್ ನೋಡ್ಕೊಳ್ಳೋ ಬುಸ್ಸೇ ಬರ್ತಿಲ್ಲ. ಇದೇ ಕಾಸಿ ನಿಂತ ಕಡೆ ಕೂಗಾಡ್ತಾ ಇದೀಯ, ಬಾ ಬಳಿಕ ಹೋಗೋಣ. ಬುಸ್ಸಯ್ಯ ಇವ ಪ್ರಾಣ ಹೋದ್ರೆ ಮನೆಗೆ ಬರಲ್ಲ. ಕರೀನಿ ಯಜಮಾನ सख ಭಯಾನಕ ವರ್ಲ್ಡ್ ಫೇಮಸ್ ಪಿಯೋಟ್ ಇದ್ದಂತೆ ಬುಡ್ಡ. ಅವನ ಹತ್ರ ಒಬ್ಬ ಅಮಾಯಕ ಫೋಟೋಗ್ರಾಫರ್ ತಗಲಾಕ ಮುಟ್ಲತ್ತೆ ಚೋಕ್ರ. ಆ ಚೋಕ್ರನಿಗೆ ಆ ಬುಡ್ಡ ಎಣ್ಣೆ ಆಸೆ ತೋರಿಸಿ ಕಿತ್ತೋಗಿ ಪೀಸ್ ಪೀಸ್ ಆಗಿರೋ ಕಾಂಡನ ಒಂದು ಮಾಡು ಮರ್ರಿ ಅಂದಂತೆ. ಅದಕ್ಕೆ ಆ ಮರಿ ಸರಿ ಅಂದಂತೆ. ಯಾರಿಗಾದ್ರೂ ಈ ಕತೆ ಹೇಳಿದ್ರೆ ನಗಲು ಬರ್ತದೆ. ಆದ್ರೂ ನಾನು ನಗಲಿಲ್ಲ, ಒಪ್ಕೊಂಡೆ. ಒಪ್ಕೊಂಡಿ ತಪ್ಪಿಗೆ ನನ್ನ ಲೈಫೇ ಚಿತ್ರಾನ ಆಗೋಯ್ತು, ನನ್ನ ಬದುಕೆ ಕತ್ಲಾಗೋಯ್ತು. ನಿನ್ನಿಂದ ನಿನ್ನಿಂದ ತಪ್ಪ ನಿನ್ನಿಂದ ಅರುಣ್. ನನ್ನ ಬದುಕಲ್ಲಿ ಆರಿ ಹೋದ ದೀಪಗಳನ್ನ ಬೆಳಗಿಸಿದಂಥವನ್ನ ನಿನ್ನ ಬದುಕನ್ನು ನಾನು ಕತ್ಲೆ ಮಾಡ್ತೀನಿ. ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ಇನ್ನ ನನಗೂ ನಿನಗೂ ಯಾವ ಸಂಬಂಧ ಇಲ್ಲ ಅಂದ್ಮೇಲೆ ತತ್ತ ನಾನು ನಿನಗೆ ಪ್ರಾಮಿಸ್ ಮಾಡಿದ್ನಲ್ಲ ನಿಮ್ಮ ಫ್ಯಾಮಿಲಿ ಫೋಟೋ ಅಂತ ನನ್ನ ಕೈಲಿ ಆಗಲ್ಲ. ನಾನು ಪ್ರಾಮಿಸ್ ಮಾಡಿದ್ನಲ್ಲ ನನಗೋಸ್ಕರ ಬಾಯ್. ಅರುಣ್, ನನಗೆ ನಿನ್ನ ಪ್ರಾಮಿಸ್, ನನ್ನ ಫ್ಯಾಮಿಲಿ ಫೋಟೋ ಯಾವುದು ಬೇಕಾಗಿಲ್ಲ. ಐ ವಾಂಟ್ ಯುವರ್ ಫ್ರೆಂಡ್ಶಿಪ್. ನೀನು ಯಾವಾಗಲೂ ನನ್ನ ಜೊತೆಯಲ್ಲಿ ಇರಬೇಕು. ನೀನು ಇಲ್ಲದೆ ನಾನು ಬದುಕೋದು ಕಷ್ಟ ಅರುಣ್. ದಾದ, ನಿನಗೆ ನಾನೊಂದು ವಿಷಯ ಹೇಳಬೇಕು. ನಾನು ಮುಚ್ಚಿಟ್ಬಿಟ್ಟಿದ್ದೀನಿ, ಹೇಳಿಲ್ಲ. ಕೂತ್ಕೊ ಹೇಳ್ತೀನಿ, ಕೂತ್ಕೋತಿತ್ತ? ನಾನೊಂದು ಹುಡುಗಿನ ತುಂಬ ಪ್ರೀತಿಸ್ತೆ, ಪ್ರಾಣಕ್ಕಿಂತ ಹೆಚ್ಚಾಗಿ. ತಾತ ಸಂತೋಷ ಪಡ್ತೀನಿ, ನೀನು ಅವಳನ್ನೇ ಮದುವೆ ಆಗು. ಒಂದು ವೇಳೆ ನೀನು ಬಡವ ಅಂತ ಅವ್ರ ಮನೆಯವ್ರು ಒಪ್ಪದೇ ಇದ್ರೆ ನನ್ನ ಆಸ್ತಿನೆಲ್ಲ ನಿನ್ನ ಹೆಸರಿಗೆ ಬರೀತೀನಿ. ನಾನೇ ಮುಂದೆ ನಿಂತು ನಿನ್ನ ಮದುವೆ ಮಾಡಿಸ್ತೀನಿ. ಬೇಡ ತಾತ, ನಾನು ಪ್ರೀತಿಸ್ತಾ ಇರೋ ಹುಡುಗಿ ಇನ್ನೇ ಯಾರನ್ನೂ ಪ್ರೀತಿಸ್ತಾ ಇದ್ದಾಳೆ. ಸಾಧ್ಯವೇ ಇಲ್ಲ, ಅವಳು ನಿನ್ನೇ ಪ್ರೀತಿಸ್ಬೇಕು. ತಾತ, ನಾನು ಪ್ರೀತಿಸ್ತಾರೋ ಹುಡುಗಿ ಯಾರು ಅಂತ ಗೊತ್ತಾ? ಕೇಳ್ತದ ಯಾರು ಅಂತ ಕೇಳ್ತದ? ಯಾರು? ನಿನ್ನ ಮೊಮ್ಮಗಳು ಗೀತಾ. ತಾತ, ನಾನು ನಿನಗೆ ದ್ರೋಹ ಮಾಡಿದೆ ಅಲ್ಲ, ಇವತ್ತಿಂದ ನಿನಗೂ ನಿನ್ನ ಫ್ರೆಂಡ್ಶಿಪ್ಗೂ ಈ ಅರಮನೆಗೂ ಗುಡ್ ಬೈ. ಗುಡ್ ಬೈ. ಅರುಣ್, ಬಸ ಬಸ. ಅರುಣಪ್ಪ, ಅರುಣಪ್ಪ ಎದ್ದೇಳಿ.
ಬಸಯ್ಯ, ನಾನು ಇಲ್ಲಿ ಮಲಗಿದ್ನ? ಅಲ್ಲ ಅರುಣಪ್ಪ, ಜ್ಞಾನ ಇಲ್ದರಂಗ್ ಕುಡಿಯೋದಾ? ಅದು ತಾತ ಬೆಳಗಿನ ಎದ್ದು ನಿಮ್ ಪ್ರೀತಿ ವಿಷಯನ ಗೀತಮ್ಮನವ್ರ ಹತ್ರ ಹೇಳಿ ಮಾತಾಡ್ಕೊಂಬರಕ್ಕೆ ಅಂತ ಕಾಲೇಜ್ ಹತ್ರ ಹೋಗಿದ್ದಾರೆ. ಪಾರ್ಕಿಂಗ್ ಆ ಕಡೆ ಸರ್. ಸರಿ, ಇವಳು ನನ್ನ ಮೊಮ್ಮಗಳು, ಇಲ್ಲಿ ಓದ್ತಿದ್ದಾಳೆ, ಮೀಟ್ ಮಾಡಬೇಕು. ಇವರ ಇನ್ನೇನು ಬರೋ ಟೈಮ್ ಆಯ್ತು, ಇಲ್ಲೇ ಬಂದ್ಬಿಡ್ತಾರೆ ಸರ್. ಅಲ್ಲಿವರೆಗೂ ಅಲ್ಲಿ ವೇಟ್ ಮಾಡಿ. ರೈಟ್. ಏನ್ ಹೇಳ್ತಾ ಇದ್ದೀಯ ಅರುಣ್? ತಾತ, ನಿಂಗೆ ಗೊತ್ತಾ, ನಾನು ಎಲ್ರಿಗೂ ಸ್ಮೈಲ್ ಪ್ಲೀಸ್, ಸ್ಮೈಲ್ ಪ್ಲೀಸ್ ಅಂತ ಹೇಳ್ತಾನೆ ಇರ್ತೀನಿ. ಆದರೆ ಇದುವರೆಗೂ ಯಾರು ಅರುಣ್ ಸ್ಮೈಲ್ ಪ್ಲೀಸ್ ಅಂತ ಹೇಳೇ ಇಲ್ಲ. ಒಂದು ಹುಡುಗಿ ಕೈ ಹಿಡ್ಕೊಂಡು ಮಾತಾಡ್ಸಿದ ತಕ್ಷಣ ಲವ್ ಅಂತ ತಿಳ್ಕೊತೀವಲ್ಲ, ಅದು ನಮ್ಮ ತಪ್ಪು. ಲವ್ವೇ ಬೇರೆ, ಫ್ರೆಂಡ್ಶಿಪ್ಪೇ ಬೇರೆ ಅಂತ ನಮ್ಗೆ ಅರ್ಥ ಆಗಲ್ಲ. ನಾಳೆ ಕಮ್ಮಿ ನೋಡಿ ತಾತ. ನಿಂಗೆ ಗೊತ್ತಾ, ಈ ಜಗತ್ತಲ್ಲಿ ಯಾರಿಗೂ ಹೇಳದೇ ಇರೋಂಥ ಸತ್ಯ ಅವಳು ನನಗೆ ಹೇಳಿದ್ದಾಳೆ. ಅವಳು ನನ್ನ ತುಂಬ ನಂಬ್ತಾಳೆ ತಾತ. ನಾನು ಪ್ರೀತಿಸ್ತಿರೋ ವಿಷಯ ಅವಳಿಗೇನಾದರೂ ಗೊತ್ತಾದರೆ ನನ್ನನ್ನು ತುಂಬ ಚೀಪಾಗಿ ನೋಡ್ಬಿಡ್ತಾಳೆ. ಯಾವುದೇ ಕಾರಣಕ್ಕೂ ಈ ವಿಷಯ ಅವಳು ಗೊತ್ತಾಗೋದು ಬೇಡ. ಇಷ್ಟು ಒಳ್ಳೆಯವನಾಗಿರಬಾರ್ದು, ಅವಳನ್ನು ಅಷ್ಟೊಂದು ಪ್ರೀತಿಸ್ತೀಯ, ಅವಳು ನಿನಗೆ ಸಿಗ್ಬೇಕು ತಾನೆ. ಹಣೆಯಲ್ಲಿ ಬರೆದಿದ್ರೆ ಸಿಗ್ತಾಳೆ ನಿಜ ಅಂತ. ಹಾಯ್ ಗೀತಾ. ಅರುಣ್ ಎಲ್ಲಿದ್ಯಾ? ಏನಾಯ್ತು ನಿಂಗೆ? ಅದು ಅರುಣ್, ಐ ಆಮ್ ಸಾರಿ. ನಿನ್ನೆ ನೀನ್ ಏನೋ ಹೇಳ್ಕೋಬೇಕು ಅಂತ ಕಾಫಿ ಡೇಗ್ ಬಂದಿದ್ಯಲ್ಲ, ಛೇ, ನನ್ ಕಷ್ಟ ಹೇಳ್ಕೊಳ್ಳೋದ್ರಲ್ಲಿ ನಿನ್ ವಿಷಯ ಕೇಳೋದೇ ಮರ್ತೋಯ್ತು. ಇಟ್ಸ್ ಓಕೆ. ಇಡೀ ರಾತ್ರಿ ನಿದ್ದೆ ಬರ್ಲಿಲ್ಲ ಗೊತ್ತಾ ನಂಗೆ, ಎಷ್ಟು ಫೋನ್ ಮಾಡ್ದೆ. ನಂಗ್ ಕ್ಲಾಸ್ಗೆ ಹೋಗಕ್ಕೂ ಬೇಜಾರು. ಸರಿ, ನೀ ಬೇಗ ಬಾ, ನಾ ಬೆಟ್ಟದಲ್ಲೇ ಕಾಯ್ತಾ ಇದ್ದೀನಿ. ಬೇಗ ಬಾ. ಬರ್ತೀನಿ, ನಾನು ಬರ್ತಾ ಇದ್ದೀನಿ. ಓಕೆ ತತ, ನಾನು ಗೀತನ್ ಮೀಟ್ ಮಾಡಕ್ ಹೋಗ್ಬೇಕು, ಹೋಗ್ತೀನಿ. ಹೇಗ್ ಹೋಗ್ತೀಯಾ? ತತ, ಕಾಲೇಜ್ಗೆ ಹೋಗ್ತೀನಿ, ಅಲ್ಲಿಂದ ಬೈಕಲ್ಲಿ ಹೋಗ್ತೀನಿ, ನೀವು ಹೋಗಿ. ಅರುಣ್, ಐ ಆಮ್ ಸೋ ಸಾರಿ, ಸೋ ಸೋ ಸಾರಿ. ಅದೇನ್ ವಿಷಯ ಅಂತ ಹೇಳು, ಹೇಳು. ಅದು ನಾನು, ನನಗೊಬ್ರು ಫ್ರೆಂಡ್ ಇದಾರೆ ಅಂತ ಹೇಳಿದ್ನಲ್ಲ, ನಿನ್ನ ಬಿಟ್ಟು. ಓಲ್ಡ್ ಮ್ಯಾನ್, ಇವತ್ತು ನಾಳೆನೋ ಟಿಕೆಟ್? ಯಾಕೆ, ಏನಾಯ್ತು ಅವ್ರಿಗೆ? ಎನಿಥಿಂಗ್ ರಾಂಗ್ ವಿತ್ ಹಿಸ್ ಹೆಲ್ತ್? ಡಾಕ್ಟರ್ ಸಪೋರ್ಟ್ ಏನಾದರೂ ಬೇಕಾ? ಇಲ್ಲ ಇಲ್ಲ, ಏನಿಲ್ಲ, ಆ ಥರ ಏನಿಲ್ಲ. ಸೂಪರ್, ತುಂಬ ಚೆನ್ನಾಗಿದ್ದಾರೆ. ಮತ್ತೆ ಅವ್ರ ವಿಷಯ ನಂಗೆ ಯಾಕೆ ಹೇಳಬೇಕು ಅನ್ಕೊಂಡೆ? ಅವರು ಬರೀ ನನ್ನ ಫ್ರೆಂಡ್ ಅಲ್ಲ. ಇದೇ ಊರಲ್ಲಿದ್ದಾರೆ.
ಪ್ರಸಾದ, ನಾನ್ ಗೀತಾ. ಗೀತಾ, ನೀನ್ ಬದುಕಿದೀಯ ಅನ್ನೋ ಸತ್ಯ ನಿಜವಾಗ್ಲೂ ನಂಗೆ ಗೊತ್ತಿರ್ಲಿಲ್ಲ. ನಂಗೆ ಇವತ್ತು ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ? ನನಗೂ ಅಷ್ಟೇನಪ್ಪ. ನನ್ನ ಅವರನ್ನ ನೋಡಿ ಅದೆಷ್ಟು ವರ್ಷ ಆಯ್ತು. ನಮ್ ಸಂತೋಷಕ್ಕೆ ಅರುಣೇ ಕಾರಣ. ಹೌದಮ್ಮ, ಹೌದು. ಅರುಣ್, ಥ್ಯಾಂಕ್ ಯು ಸೋ ಮಚ್. ನಾನು ಅಪ್ಪ ಅಮ್ಮನ ಹತ್ರ ಸರಿಯಾದ ಸಮಯ ನೋಡಿ ಮಾತಾಡ್ತೀನಿ. ನಾವೆಲ್ಲರೂ ಒಟ್ಟಿಗೆ ಬಾಳ್ಬೇಕು ತಾತ. ನನ್ನ ಆಸೆನೂ ಅದೇನಮ್ಮ. ಅಪ್ಪ ಅಮ್ಮ ಯಾಕೆ ಸುಳ್ಳು ಹೇಳಿದ್ರು ನೀವು ಬದುಕಿಲ್ಲ ಅಂತ? ಬಾಮ್ಮ ಹೇಳ್ತೀನಿ. ಅರುಣ್, ಹಾಯ್. ನೀನು ನಿನ್ನೆ ಯಾಕೆ ನೀನು ಹೇಳ್ದೆ ಕೇಳ್ದೆ ಹಾಗೆ ಬಂದ್ಬಿಟ್ಟೆ? ಆಮೇಲೆ ನಾನು ತಾತ ಹುಡುಕಿದ್ವಿ, ನೀನು ಎಲ್ಲೂ ಇಲ್ಲ. ಇಲ್ಲ ಇಲ್ಲ, ಸ್ಟುಡಿಯೋ ಇಂದ ಅರ್ಜೆಂಟ್ ಫೋನ್ ಬಂತು, ಅದಕ್ಕೆ ಹೊರಟ್ಬಿಟ್ಟೆ. ಅದಕ್ಕೆ ಯು ಹ್ಯಾವ್ ಅ ಸರ್ಪ್ರೈಸ್. ಸರ್ಪ್ರೈಸ್? ಹಾಯ್ ಅರುಣ್. ಹಾಯ್. ಗೊತ್ತಾಯ್ತಾ ಡಾಕ್ಟರ್ ವಿಶಾಲ್? ಅರುಣ್, ನಾನು ಗೀತಾ ದಿನದಲ್ಲಿ ಒನ್ ಅವರ್ ಆದ್ರೂ ಫೋನಲ್ಲಿ ಮಾತಾಡ್ತೀವಿ, ಅದ್ರಲ್ಲಿ ಮುಕ್ಕಾಲು ಗಂಟೆ ನಿಮ್ದೇ ವಿಷಯ. ಅರುಣ್ ಹಾಗಂದ, ಅರುಣ್ ಹೀಗಂದ, ಅರುಣ್ ಆ ಥರ ಬಟ್ಟೆ ಹಾಕೊಂಡಿದ್ದ, ಅರುಣ್ ಈ ಥರ ಮಾತಾಡ್ದ. ಸಮಟೈಮ್ಸ್ ನನಗಂತೂ ತುಂಬ ಜಲಸ ಆಗುತ್ತೆ ನಿಮ್ಮ ಮೇಲೆ. ಬಟ್ ಸೀರಿಯಸ್ಲಿ, ಯು ಆರ್ ಫ್ಯಾಬ್ಲಸ್ ಪರ್ಸನ್. ಗೀತಾ ನಿಮ್ಮನ್ನ ಮೀಟ್ ಮಾಡಿಸ್ತೀನಿ ಅಂತ ತುಂಬ ಸಲ ಫೋರ್ಸ್ ಮಾಡಿದ್ಲು, ಆಗಲಿಲ್ಲ, ಕೆಲಸದ ಬಿಸಿ. ಇವಳು ಮೀಟ್ ಮಾಡೋಷ್ಟು ಟೈಮ್ ಇಲ್ಲ, ಆದರೆ ಇವಳು ತಾತನ್ನ ಮೀಟ್ ಮಾಡಿಕೊಂಡು ಇವತ್ತು ತುಂಬ ಖುಷಿಯಾಗಿದ್ದಾಳೆ. ನಿಮ್ಮನ್ನು ಮೀಟ್ ಮಾಡಲೇಬೇಕು ಅಂತ ಫೋರ್ಸ್ ಮಾಡಿ ಕರ್ಕೊಂಬಂದಿದ್ದಾಳೆ. ಎನಿವೇಸ್, ಯು ಆರ್ ಎ ಗ್ರೇಟ್ ಮ್ಯಾನ್. ಅರುಣ್, ನನಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ಐ ಆಮ್ ಸೋ ಹ್ಯಾಪಿ. ಥ್ಯಾಂಕ್ ಯು. ಅರುಣ್, ತುಂಬ ಒಳ್ಳೆ ಜಾಗದಲ್ಲಿದೆ ನಿಮ್ಮ ರೂಮು. ನಮ್ಮಿಬ್ರು ಒಳಕರಿ ಅಲ್ವಾ? ಒಳಗೆ ಬನ್ನಿ. ಕಮ್. ಅರುಣ್, ಏನಿದು? ಅದು ರಾತ್ರಿ ಕೈ ಜಾರಿ ಇದು. ವಿಶಾಲ್ ಅರುಣ್ ಜೊತೆ ಹೊರಗಡೆ ಮಾತಾಡ್ತಾರೆ, ನಾನ್ ಕ್ಲೀನ್ ಮಾಡ್ತೀನಿ. ಇಲ್ಲ ಇಲ್ಲ, ನಾನ್ ಕ್ಲೀನ್ ಮಾಡ್ತೀನಿ. ಗೋ. ಅಲ್ಲ, ನಾನ್ ಮಾಡ್ತೀನಿ. ಗೋ. ಬನ್ನಿ ಅರುಣ್, ಕ್ಲೀನ್ ಮಾಡ್ತಾಳೆ, ಬನ್ನಿ ಬನ್ನಿ ಬನ್ನಿ. ಅರುಣ್, ಗೀತಾ ತುಂಬಾ ರಿಸರ್ವ್ಡ್ ಗೊತ್ತಾ? ಇನ್ಫ್ಯಾಕ್ಟ್ ಅವಳು ಯಾರ ಜೊತೆನೂ ಮಾತಾಡಲ್ಲ. ಅಂಥದ್ರಲ್ಲಿ ಅವಳು ನಿಮ್ಮನ್ನ ಇಷ್ಟೊಂದು ಹಚ್ಕೊಂಡಿದ್ದಾಳೆ ಅಂದ್ರೆ ನನಗೆ ಅರ್ಥ ಆಗತ್ತೆ ನೀವು ಎಷ್ಟು ಒಳ್ಳೆಯವರು ಅಂತ. ಇನ್ಫ್ಯಾಕ್ಟ್ ಅವಳು ನಿಮ್ಮ ಜೊತೆ ಇದ್ದಾಳೆ ಅಂದ್ರೆ ನನಗೆ ಟೆನ್ಷನೇ ಇಲ್ಲ ನೋಡಿ.
ಗೀತನ್ ತುಂಬಾ ಪ್ರೀತಿಸ್ತಾ ಇದೀನಿ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಅವಳು ಒಂದು ನಿಮಿಷದಲ್ಲಿ ಕರ್ಕೊಂಡು ಹೋಗಿ ಮದುವೆ ಮಾಡ್ಕೋಬಹುದು ಆದ್ರೆ ನನಗೆ ಅದು ಇಷ್ಟ ಇಲ್ಲ ಗೀತನ್ ಅವರ ಅಪ್ಪ ಅಮ್ಮನಿಂದ ದೂರ ಮಾಡಿ ನಾನು ಮದುವೆ ಮಾಡ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ ಇನ್ಫ್ಯಾಕ್ಟ್ ಅವರಲ್ಲಿ ನಮ್ಮ ಅಪ್ಪ ಅಮ್ಮನ ಕಾಣಬೇಕು ಅಂತ ಆಸೆ ನನ್ನ ಎಂಡಿ ಮುಗಿಯಕ್ಕೆ ಇನ್ನ 6 ತಿಂಗಳು ಬೇಕು ಅಷ್ಟರಲ್ಲಿ ಗೀತನ್ಗೆ ಅವರು ಬೇರೆ ಮದುವೆ ಫಿಕ್ಸ್ ಮಾಡ್ತಾರೆ ಏನು ಮಾಡಬೇಕು ಅಂತ ಟೆನ್ಷನ್ ಅಲ್ಲಿ ಇದೆ ಆದ್ರೆ ಗೀತ ಹೇಳಿದ್ರು ನಿಮ್ಮ ಹತ್ರ ಮಾತಾಡಿದೀನಿ ನೀವು ಹೆಲ್ಪ್ ಮಾಡ್ತೀರಾ ಅಂತ ತಾತಾ ಬರ್ತಿದ್ದಾರೆ ಏನಾಯ್ತು ತಾತಾ ವಿಶಾಲ್ ಅಂತ ಗೀತನ್ ಫ್ರೆಂಡ್ ಕೈ ಕೊಡಿ ಕೈ ಕೊಡಿ ಹಲೋ ಅಂಕಲ್ ತಾತಾ ಡಾಕ್ಟರ್ ಡಾಕ್ಟರ್ ಗೀತಾ ಇವರಿಗೆ ಮನೆ ತೋರಿಸಿ ಮನೆ ನೋಡಿ ತುಂಬಾ ಚೆನ್ನಾಗಿದೆ ಓಲ್ಡ್ ಹೌಸ್ ಅರಮನೆ ನೋಡಿ ನೋಡಿ ಗೀತಾ ಕರ್ಕೊಂಡು ಹೋಗಿ ಓಕೆ ನೀನು ಅವನು ಯಾರು ಅಂದೆ ನಮ್ ಗೀತಾ ಪ್ರೀತಿಸ್ತಿರೋ ಹುಡುಗ ತಾತ ಅಂದ್ರೆ ಅವನಿಗೋಸ್ಕರ ನೀನು ತಾತ ಪ್ಲೀಸ್ ತಾತ ಡಾಕ್ಟರ್ ಗೀತಾ ಡಾಕ್ಟರ್ ವಿಶಾಲ್ ಎಷ್ಟು ಚೆನ್ನಾಗಿದೆ ಅಲ್ಲ ಡಾಕ್ಟರ್ ಗೀತಾ ಫೋಟೋಗ್ರಾಫರ್ ಅವರು ಚೆನ್ನಾಗಿಲ್ಲ ಆಕ್ಟ್ ತಾತ ಅವರು ಡಾಕ್ಟರ್ ಸಾಯ್ತಿರೋರ್ ಪ್ರಾಣ ಉಳಿಸೋರು ನಾನು ಸತ್ತಿರೋರ್ ಫೋಟೋ ಹಿಡಿದು ಅದಕ್ಕೆ ಬಣ್ಣ ಬಳಿದು ಕಾಫಿ ಟೀ ಕುಡಿಯೋನು ತಾತ ಅವರಿಬ್ರಿಗೆ ಮದುವೆ ಆದರೆ ನಾನು ತುಂಬ ಖುಷಿ ಪಡ್ತೀನಿ ಆದರೆ ಗೀತವ್ರ ಅಪ್ಪ ಅಮ್ಮ ಗೀತನ್ಗೆ ಗಂಡು ನೋಡ್ತಾ ಇದ್ದಾರಂತೆ ನಾನು ಅವರಿಬ್ರಿಗೆ ಮದುವೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಬಿಟ್ಟಿದ್ದೀನಿ ಈಗ ನೀವೇ ನನಗೆ ಸಪೋರ್ಟ್ ಮಾಡ್ಬೇಕು ತಾತ ಅವರಿಬ್ಬರು ಮದುವೆ ಮಾಡಿಸಿ ನೀನೆಷ್ಟು ಸಂತೋಷ ಪಡ್ತೀಯೋ ದೇವರೇ ಬಲ್ಲ ಅರುಣ್ ಆದರೆ ನನಗೋಸ್ಕರವೇ ನಾನು ನನ್ನ ಮಗಳ ಮನೆಗೆ ಹೋದವನಲ್ಲ ಈಗ ಇವ್ರಿಗೋಸ್ಕರ ನಾನು ಹೋಗೋನಲ್ಲ ಯಾಕೆ ಹೋಗ್ತೀರಾ ನೀವು ನಾನು ಹೋಗ್ತೀನಿ ಅವರೇ ಇಲ್ಲಿ ಬರೋ ಥರ ಮಾಡ್ತೀನಿ ಅವರಿಬ್ಬರನ್ನ ಚೆನ್ನಾಗಿ ನೋಡ್ಕೊಳ್ಳಿ ತಾತ ನಮಸ್ಕಾರ ಯಾರು ಬೇಕಿತ್ತು ಸಾಹೇಬ್ರು ನೋಡ್ಬೇಕು ಸಾಹೇಬ್ರು ಇಲ್ಲ ಫೋಟೋ ಆರ್ಡರ್ ಕೊಟ್ಟಿದ್ರು ಕೊಡಬೇಕಿತ್ತು ಮೇಡಮ್ ಮೇಲ್ಗಡೆ ಇದ್ದಾರೆ ಹೋಗಿ ಏಯ್ ಫೋನ್ ಮಾಡಿ ಹೇಳಪ್ಪ ಮೇಡಮ್ ಮೇಡಮ್ ನೀವು ಯಾರು ಮೇಡಮ್ ನಾನು ಫೋಟೋಗ್ರಾಫರ್ ಮೇಡಮ್ ತುಂಬ ಹಿಂದೆ ಮೈಸೂರು ಲೇಡೀಸ್ ಹಾಸ್ಟೆಲಲ್ಲಿ ನಿಮ್ಮ ಫ್ಯಾಮಿಲಿ ಫೋಟೋ ತೆಗೆದಿದ್ದೆನಲ್ಲ ಮೇಡಮ್ ಇದು ಫೋಟೋ ನೆನಪಾಯ್ತು ಮೇಡಮ್ ಅವತ್ತು ನೀವ್ಯಾರು ಅಡ್ರೆಸ್ ಕೊಡಲಿಲ್ಲ ಫೋನು ಮಾಡಲಿಲ್ಲ ಈ ಫೋಟೋ ನನ್ನ ಹತ್ರನೇ ಉಳ್ಕೊಂಡಿತ್ತು ನೀವು ಕೊಟ್ಟ ದುಡ್ಡಲ್ಲಿ ಎರಡೊತ್ತು ಊಟ ಮಾಡಿದ್ದೀನಿ ಮೇಡಮ್ ಯಾವುದೋ ಕೆಲಸದ ಮೇಲೆ ಬೆಂಗಳೂರಿಗೆ ಬಂದಿದ್ದೆ ಸಾಹೇಬ್ರು ಹೇಗಿದ್ರು ಕಮಿಷನರ್ ಅಲ್ವಾ ಹೇಗೋ ಅಡ್ರೆಸ್ ತಿಳ್ಕೊಂಡ್ಬಂದೆ ಮೇಡಮ್ ಅನ್ನ ತಿಂದರು ನಾನು ತೀರಿಸ್ಬೇಕಲ್ವಾ ಮೇಡಮ್ ಮೇಡಮ್ ಪೇಪರ್ ಅಲ್ಲಿ ಹಾಕಪ್ಪ ಫೋಟೋ ತುಂಬ ಚೆನ್ನಾಗಿದೆ ಎಷ್ಟಾಯ್ತು ಮೇಡಮ್ 1000 ರುಪೀಸ್ ಮೇಡಮ್ ಥ್ಯಾಂಕ್ ಯು ಮೇಡಮ್ ಇನ್ನು ಯಾವಾಗಲಾದರೂ ಫೋಟೋ ತೆಗಿಬೇಕು ಅಂದ್ರೆ ಹೇಳಿ ಮೇಡಮ್ ಆಯ್ತಪ್ಪ ಮೇಡಮ್ ಸಾರಿ ಮೇಡಮ್ ನಂದು ಇನ್ನೊಂದು ಆರ್ಡರ್ ಇತ್ತು ಆ ಫೋಟೋ ಜೊತೆಲೆ ಇಟ್ಬಿಟ್ಟಿದ್ದೀನಿ ಆ ಪ್ಯಾಕ್ ಮಾಡೋನು ಒಟ್ಟಿಗೆ ಇಟ್ಟು ಪ್ಯಾಕ್ ಮಾಡ್ಬಿಟ್ಟಿದ್ದಾನೆ ತಗೊಂಡೋಗ್ತೀನಿ ಮೇಡಮ್ ಮರ್ತು ಬಿಟ್ಟೋಗ್ಬಿಡ್ತಿದ್ದೆ ಮೇಡಮ್ ಇವ್ ನಿಮ್ಗೆ ಗೊತ್ತಾ ಇವ್ರು ಯಾರು ಗೊತ್ತಿಲ್ಲ ಮೇಡಮ್ ಮೈಸೂರಲ್ಲಿ ವರ್ಲ್ಡ್ ಫೇಮಸ್ ಇವರು ಏನಾಗಿದೆ ಅವ್ರಿಗೆ ಯಾರು ಇಲ್ವಂತೆ ಮೇಡಮ್
ಅದು ಹೆಂಡತಿ ಸತ್ತ ಮೇಲೆ ಮಕ್ಕಳೆಲ್ಲ ಬಿಟ್ಟು ಹೊರಟೋದ್ರಂತೆ ಈ ಅಪ್ಪ ಅದೇ ದುಃಖದಲ್ಲಿ ಹಗಲು ರಾತ್ರಿ ಕುಡಿದು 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 ಇವತ್ತು ನಾಳೆನೋ ಟಿಕೆಟ್ ತಗೊಳ್ಳೋ ಸ್ಥಿತಿಯಲ್ಲಿದ್ದಾರೆ ಅವರು ಯಾರು ಇವರು ನೋಡ್ಕೊಂಡು ಡಾಕ್ಟರ್ ಫೋಟೋಗ ಆರ್ಡರ್ ಮಾಡಿದ್ರು ಅದೇ ಮೇಡಂ ಸತ್ತಾಗ ತಲೆ ಹತ್ರ ಇಟ್ಟು ಉದ್ಗಡೆ ಹಚ್ಚಕ್ಕೆ ಒಂದು ಫೋಟೋ ಬೇಕಲ್ಲ ಮೇಡಂ ಅದಕ್ಕೆ ಅಯ್ಯೋ ಅಪ್ಪ ಅಮ್ಮನ ಸಾಕ್ತಾ ಇರೋ ಮಕ್ಕಳು ಯಾಕಲ್ವಾ ಮೇಡಂ ಅವರ ಹತ್ರ ಎಷ್ಟು ಕೋಟಿ ಇದ್ರೆ ಏನಂತೆ ದೊಡ್ಡವರು ಹೇಳ್ತಾರೆ ಅನ್ನ ತಿಂದಿದ ಋಣನೇ ತೀರಿಸಬೇಕು ಅಂತ ಅಂತದ್ರಲ್ಲಿ ಮಕ್ಕಳು ಅನ್ಸ್ಕೊಂಡವರು ಸಹಾಯಕಾಲದಲ್ಲಿ ಜೊತೆಗಿದ್ದು ಜನ್ಮ ಕೊಟ್ಟು ಋಣ ತೀರಿಸಬೇಕಲ್ವಾ ಮೇಡಂ ಇವನಿಗೂ ಬುದ್ಧಿ ಇಲ್ಲ ಅಷ್ಟೊಂದು ದುಡ್ಡಿದೆ ಇನ್ನೊಂದು ಮದುವೆ ಆಗೋದಲ್ವಾ ಕೊನೆಗಾಲದಲ್ಲಿ ಯಾರಾದರೂ ಜೊತೆಗೆ ಬೇಕಾಗ್ತಾರಲ್ಲ ಮೇಡಂ ಇನ್ನೊಂದು ಮದುವೆನೇ ಆಗಿಲ್ಲ ಇಷ್ಟಕ್ಕೂ ಬೇರೆಯವ್ರ ಸಂಸಾರದ ವಿಷಯ ನಮಗೆ ಯಾಕೆ ಮೇಡಂ ಅಲ್ವಾ ಬರ್ತೀನಿ ಮೇಡಂ ತಲೆ ಹತ್ರ ಇಟ್ಟು ಉದ್ಗಡೆ ಹಚ್ಚಕ್ಕೆ ಒಂದು ಫೋಟೋ ಬೇಕಲ್ಲ ಮೇಡಮ್ ಮಕ್ಕಳು ಅನ್ಸ್ಕೊಂಡವರು ಸಹಾಯಕಾಲದಲ್ಲಿ ಜೊತೆಗಿದ್ದು ಜನ್ಮ ಕೊಟ್ಟವ್ರು ಋಣ ತೀರಿಸ್ಬೇಕಲ್ವ ಮೇಡಮ್ ವರ್ಷ ನಿನ್ನಿಂದ ದೂರಾಗಿ ನೀನ್ ಚೆನ್ನಾಗಿದೀಯಾ ಅಂತ ಕೇಳೋ ಯೋಗ್ಯತೆನು ನಾನ್ ಕಂಡ್ಕೊಂಡ್ಬಿಟ್ಟೆ ಅಪ್ಪ ಸಾವಿತ್ರಿ ನೀನ್ ನಿಜಕ್ಕೂ ಬಂದಿದೀಯಮ್ಮ ಅಡಿ ಅಂದ್ರೆ ಎರಡನೇ ಮಗಳು ನೀತಾ ಬಾ ಅಮ್ಮ ಇಷ್ಟು ವರ್ಷದಲ್ಲಿ ಅಪ್ಪನ ನೆನಪೇ ಆಗ್ಲಿಲ್ವಾ ಮಗಳೇ ಅಪ್ಪನ್ ನೋಡ್ಬೇಕು ಮಾತಾಡಿಸ್ಬೇಕು ಅಂತ ಅನಿಸ್ಲೇ ಇಲ್ಲ ಕ್ಷಮಿಸ್ಬಿಡು ಅಂತಷ್ಟೇ ಅವತ್ತು ತಪ್ಪು ನಿಮ್ದು ಅನ್ನಿಸ್ತು ಇವತ್ತು ತಪ್ಪು ನಮ್ದು ಅನ್ನಿಸ್ತಾ ಇದೆ ಇನ್ನು ನಾನು ಒಂಟಿ ಅಲ್ಲ ನಮ್ಮನೆ ಮಹಾಲಕ್ಷ್ಮಿ ನಮ್ಮ ಸಾವಿತ್ರಿ ನಮ್ಮ ಅಣಿಯಂದರು ನಮ್ಮ ಮೊಮ್ಮಗಳು ಎಲ್ಲರೂ ಬಂದಿದ್ದಾರೆ ನೋಡ್ತೀಯ ಹೊಸ ಎಲ್ಲರೂ ಬಂದಿದ್ದಾರೆ ಇನ್ಮೇಲೆ ಅವರೆಲ್ಲರ ನಗು ಆನಂದ ಸಂತೋಷದಿಂದ ಈ ಮನೆ ತುಂಬಿಕೊಂಡಿರುತ್ತೆ ಇಷ್ಟು ವರ್ಷ ಬಡ ಬಡ ಅಂತಿರೋ ಈ ಮನೆ ಇನ್ನು ಮೇಲೆ ಮೊಟ್ಟಿನ ಹಾಗೆ ಅರಮನೆ ಆಗತ್ತೆ ಅರಮನೆ ಆಗತ್ತೆ ಅರಮನೆ ಆಗತ್ತೆ ತಗೊಳಪ್ಪ ಇಟ್ಕೋ ಚಿಲ್ಲರೆ ಬೇಡ ಮಜಾ ಮಾಡು ತಾತ ಹೊಡೆದಲ್ಲಪ್ಪ ಚಾನ್ಸ್ ಮೇಲೆ ಚಾನ್ಸು ಚಾನ್ಸು ತಾತ ಕಾರ್ ಇಲ್ಲ ಇದೆ ಬಸಯ್ಯ ತಾತ ಇವತ್ತು ಮೇನ್ ವಿಕೆಟ್ ಢಮಾರ್ ಆಪರೇಷನ್ ಸಾವಿತ್ರಿ ಸೂಪರ್ ಸಕ್ಸಸ್ ಇವತ್ತು ನಾನು ಇಟ್ಟಿರೋ ಬಾಂಬ್ಗೆ ನಿಮ್ಮ ಮಗಳು ಹಾರ್ಟ್ ಬ್ಲಾಸ್ಟ್ ಆಗಿ ಓಡ್ ಬಂದು ನಿಮ್ಮ ಕಾಲಿಗೆ ಬಿದ್ದು ಗೊಳು ಅಂತ ಅಳೋದೊಂದೇ ಬ್ಯಾಲೆನ್ಸ್ ಅಬ್ಬಾ
ಅಂತೂ ಇವತ್ತಿಗೆ ತಾತನ ಕುಟುಂಬ ಜೋಡಣೆ ಕಾರ್ಯಕ್ರಮ 90% ಕಂಪ್ಲೀಟ್ ಆಯ್ತು. ಲೋ ಅರ್ಮನೆ, ಅದೆಷ್ಟು ವರ್ಷದಿಂದ ಒಂದೇ ಕಲರ್ ಬಟ್ಟೆ ಹಾಕೊಂಡಿದೀಯೋ, ನಿನಗೂ ನಂತರ ಕಲರ್ ಕಲರ್ ಬಟ್ಟೆ ಹಾಕಿ ಹಾಕಿಸ್ತೀನಿ. ತಾತ ಅಂತ ಸಿಕ್ಕಲಿಲ್ಲ. ನೀನಾದರೂ ಸ್ವೀಟ್ಸ್ ತಿಂತೀಯಾ? ಗೀತಾ. ಹಾ ಗೀತಾ ಹೇಳು. ಅರುಣ್ ತಾತ ತುಂಬಾ ಸೀರಿಯಸ್ ಆಗಿದ್ದಾರೆ, ಅಪೋಲೋ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ. ಪ್ಲೀಸ್ ನೀನ್ ಬೇಗ ಬಾ. ಹಟೋ, ಅಪೋಲೋ ಹಾಸ್ಪಿಟಲ್. ಬೇಕಾದರೂ ಆಗ್ಬೋದು, ಯಾವ ಕ್ಷಣದಲ್ಲಿ ಬೇಕಾದರೂ ನಾನು ಸಾಯಬಹುದು. ಮಾವ, ನಿಮ್ಗೇನೂ ಆಗಿಲ್ಲ, ಧೈರ್ಯವಾಗಿರಿ. ನನ್ನ ಕಣ್ಮುಚ್ಚಕ್ಕೆ ಮುಂಚೆ ನನ್ನೊಂದು ಆಸೆ ಮಗಳೇ. ಅಪ್ಪ ಹಾಗೆಲ್ಲ ಮಾತಾಡ್ಬೇಡಪ್ಪ, ನಿನ್ನ ಆಸೆ ಏನಿದೆಯೋ ಇನ್ ಮುಂದೆ ನಾವೆಲ್ಲ ಹಾಗೆ ನಡ್ಕೊಳ್ತೀವಪ್ಪ. ಗೀತನ ಮದುವೆನ ನನ್ನ ಕಣ್ ತುಂಬಾ ನೋಡ್ಬೇಕು. ಆಗ್ಲಿ ಮಾವ. ಮಿಸ್ಟರ್ ಆರ್ಎಸ್ ಎಲ್ಲಿದ್ದಾರೆ? ಅದರ ಹುಡುಗನ್ನ ನಾನು ಹುಡುಕ್ತೀನಿ, ನನ್ನ ಚಾಯ್ಸ್.
ಅದನ್ನ ನನ್ನ ಕೈಯಲ್ಲಿ ತಡ್ಕೊಳ್ಳೋಕೆ ಆಗ್ತಿಲ್ಲ. ಅಂಥದ್ರಲ್ಲಿ ಸಾವಿತ್ರಿ ಈ ಮದುವೆಗೆ ಅವನೇ ಫೋಟೋ ತೆಗಿಬೇಕು ಅಂತ ಹೇಳಿಬಿಟ್ಲು. ನಾನು ಏನೂ ಮಾಡೋಕ್ಕಾಗಲಿಲ್ಲ. ಅವನು ಇಲ್ಲಿಗೆ ಬಂದರೆ ಕರ್ಕೊಂಬನಿ ಯಜಮಾನ್ರನ್ನ. ನಾನು ಕರ್ಕೊಂಬರ್ತೀನಿ. ಯಾರಾದರೂ ಹೋಗಿ ಬೇಗ ಕರ್ಕೊಂಬನ್ನಿ. ಫ್ಯಾಮಿಲಿ ಫೋಟೋ.